ಪ್ರಿಯತರ ವೀಕ್ಷಕರೇ, ಕಸ್ತೂರ್ಬ ಆಸ್ಪತ್ರೆ ಮಣಿಪಾಲ್ ಅರ್ಪಿಸುವ ಆರೋಗ್ಯ ಚಿಂತನಾ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಪ್ರೋಸ್ಟೇಟ್ ಕ್ಯಾನ್ಸರ್ ಹಾಗೆ ಥೈರಾಯ್ಡ್ ಕ್ಯಾನ್ಸರ್ ಇದ್ರ ಬಗ್ಗೆ ಮಾತನಾಡಲಿದ್ದೇವೆ. ಈ ವಿಷಯದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸುಮೀತ್ ಸುರೇಶ್ ಮಲ್ಪುರೆ. ಇವರು ನ್ಯೂಕ್ಲಿಯರ್ ಮೆಡಿಸಿನ್ ವಿಭಾಗದ ಸಹ ಪ್ರಾಧ್ಯಾಪಕರು, ಕೆಎಂಸಿ ಹಾಸ್ಪಿಟಲ್ ಮಣಿಪಾಲ. ಮೊದಲನೇದಾಗಿ ಇವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಡಾಕ್ಟರ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇದು ಪುರುಷರಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಎನ್ನುವುದು ಕಂಡು ಬರ್ತದೆ. ಸಾಮಾನ್ಯವಾಗಿ ಪುರುಷರಿಗೆ ವಯಸ್ಸಾದ ಹಾಗೆ ಕೆಲವೊಂದು ಸಾಮಾನ್ಯ ಸಮಸ್ಯೆಗಳು ಉಂಟಾಗುತ್ತದೆ. ಉದಾಹರಣೆಗೆ ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು. ಅದೇ ರೀತಿ ಪ್ರೋಸ್ಟೇಟ್ ಕ್ಯಾನ್ಸರ್ ಕೂಡ ಪುರುಷರಲ್ಲಿ ಕಂಡು ಬರುವ ಸಮಸ್ಯೆ. ಹಾಗಾದ್ರೆ ಡಾಕ್ಟರ್, ಈ ಪ್ರೋಸ್ಟೇಟ್ ಅಂತ ಹೇಳಿದ್ರೆ ಏನು? ಆ್ಯಕ್ಚುಲಿ ಇದು ಪ್ರೋಸ್ಟೇಟ್ ಅನ್ನೋದು ಒಂದು ಚಿಕ್ಕ ಪುಟ್ಟ ಗ್ರಂಥಿ. ಇದು ನಮ್ಮ ಮೂತ್ರಪಿಂಡದ ಕೆಳಭಾಗ ಮತ್ತು ಹಿಂಭಾಗದಲ್ಲಿ ಇರುವಂಥದ್ದು ಒಂದು 2x2 cm ಗ್ರಂಥಿ. ಇದು ಏನು ಮಾಡ್ತದೆ, ಒಂದು ದ್ರವ ಸೆಕ್ರೆಟ್ ಮಾಡ್ತಾ ಇರ್ತದೆ. ಪುರುಷನ ಒಂದು ವೀರ್ಯವನ್ನು ಇಂಥ ಮೇಂಟೈನ್ ಮಾಡುವಂಥ ಒಂದು ಕೆಲಸ ಪ್ರೋಸ್ಟೇಟ್ ಗ್ರಂಥಿ ಇದು. ಸೊ ಇದರಲ್ಲಿ ಆಗುವ ಯಾವ ತೊಂದರೆಗಳಲ್ಲಿ ಕ್ಯಾನ್ಸರ್ ಒಂದು, ಅದರಲ್ಲಿ ಅದಕ್ಕೆ ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಇದರ ಕಾರ್ಯಗಳು ಏನು ಡಾಕ್ಟರ್? ಪ್ರೋಸ್ಟೇಟ್ ಅದೇ ಗ್ಲ್ಯಾಂಡ್ ಹೇಳಿದಾಗೆ ಮನುಷ್ಯನಲ್ಲಿ ಅದು ಸಿಮೆನ್ ಅಂತ ಏನು ಹೇಳ್ತೇವೆ, ಸೊ ಅದನ್ನ ಅದು ಪೋಷಿಸ್ತದೆ. ಆಮೇಲೆ ಅದರಲ್ಲಿ ಇದ್ರೋ ಇದನ್ನ ಮೇಂಟೈನ್ ಮಾಡುವ ಜವಾಬ್ದಾರಿ ಪ್ರೋಸ್ಟೇಟ್ ಗ್ರಂಥಿದು ಇರುತ್ತದೆ. ಇನ್ನು ಪ್ರೋಸ್ಟೇಟ್ ಕ್ಯಾನ್ಸರ್ ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ, ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನು ನಮ್ಮ ವೀಕ್ಷಕರಿಗೆ ಹೇಳುವುದಾದ್ರೆ? ಈ ಚಿಕ್ಕ ಪುಟ್ಟ ಗ್ರಂಥಿಯಲ್ಲಿ ಕೆಲವೊಂದು ಸತಿ ಕೆಟ್ಟ ಗಂಟಲು ಅಂದರೆ ಕ್ಯಾನ್ಸರ್ ಗೆಡ್ಡೆಗಳು ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತದೆ. ಯೂಶ್ವಲಿ ವಯಸ್ಸಾದರೂ ಅಲ್ಲಿ ಕಾಣಿಸ್ಕೊಳ್ತದೆ. ಸೊ ಈ ಥರ ಗಂಟುಗಳು ಎಲ್ಲಿ ಬೆಳಕು ಯಾವಾಗ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅದು ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಅದು ಪ್ರೋಸ್ಟೇಟ್ ಸ್ಪೆಸಿಫಿಕ್, ಅದರಲ್ಲಿ ಆ್ಯಕ್ಚುಲ್ ಹೆಸರು ಪ್ರೋಸ್ಟೇಟ್ ಅಡಿನೋಕಾರ್ಸಿನೋಮ ಅಂತ ಹೇಳೋದು. ಸೊ ಇದೇ ಗೆಡ್ಡೆಯಲ್ಲಿ ಬೆಳೆಯುವ ಮ್ಯಾಲಿಗ್ನೆಂಟ್ ಗ್ರೋತ್ ಅಂತ, ಅದು ಪ್ರೋಸ್ಟೇಟ್ ಕ್ಯಾನ್ಸರ್. ಓಕೆ, ಇದಕ್ಕೆ ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಕರಿತೇವೆ. ಡಾಕ್ಟರ್, ಇದಕ್ಕೆ ಯಾವ ರೀತಿಯ ಚಿಕಿತ್ಸೆ ಇದೆ ಪ್ರೋಸ್ಟೇಟ್ ಕ್ಯಾನ್ಸರ್ಗೆ? ಪ್ರೋಸ್ಟೇಟ್ ಕ್ಯಾನ್ಸರಲ್ಲಿ ಆ್ಯಕ್ಚುಲಿ ಸ್ಟಾರ್ಟಿಂಗ್ ಫಸ್ಟ್ ಈಗ ಪೇಷಂಟ್ ಪ್ರೆಸೆಂಟ್ ಮಾಡ್ದೆ ಅಂದ್ಕೊಳ್ಳಿ, ಯೂಶ್ವಲಿ ಅವರ ಲಕ್ಷಣಗಳು ಏನಿರ್ತದೆ ಅಂದರೆ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇರೋದು ಈ ಥರ, ಯಾಕಂದರೆ ಅದು ಮೂತ್ರ ಹೋಗೋ ಜಾಗದಲ್ಲಿ ಇರ್ತದೆ. ಸೊ ಅಲ್ಲಿ ಗೆಡ್ಡೆ ಆಗಿ ಅದು ಕಂಪ್ರೆಸ್ ಮಾಡಿ ಮೂತ್ರ ಹೋಗಲಿಕ್ಕೆ ಕಷ್ಟ ಆಗೋದು, ಇಲ್ಲ ಇನ್ಫೆಕ್ಷನ್ ಆಗೋದು, ಈ ಥರ ಕೆಲವೊಂದು ಲಕ್ಷಣಗಳು ಫಸ್ಟ್ ಕಾಣಿಸ್ಕೊಳ್ತಾರೆ. ಸ್ಟಾರ್ಟಿಂಗ್ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿ ನೋಡ್ತಾರೆ. ನೋಡಿ ಆದಮೇಲೆ ಏನಾದರೂ ಗೆಡ್ಡೆ ಕಾಣಿಸ್ಕೊಳ್ತು ಅಂತಂದರೆ ನೆಕ್ಸ್ಟ್ ಅವ್ರೇನು ಮಾಡ್ತಾರೆ, ಅದಕ್ಕೆ ತಕ್ಕ ಮಟ್ಟ ಇನ್ವೆಸ್ಟಿಗೇಷನ್ಸ್ ಮಾಡ್ತಾ ಹೋಗ್ತಾರೆ. ಒಂದು ಸ್ಕ್ಯಾನ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ನೋಡ್ತಾರೆ ಗೆಡ್ಡೆ ಇದೆಯೋ ಇಲ್ವೋ ಅನ್ನೋದು ಈ ಥರ. ಆಮೇಲೆ ಬಯೋಪ್ಸಿ ಮಾಡಿ ಕನ್ಫರ್ಮ್ ಮಾಡ್ಕೊಳ್ತಾರೆ. ಬಯೋಪ್ಸಿಯಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಕನ್ಫರ್ಮ್ ಆದರೆ ನೆಕ್ಸ್ಟ್ ಅದಕ್ಕೆ ರಿಸ್ಕ್ ಸ್ಟ್ರಾಟಿಫಿಕೇಷನ್ ಅಂತ ಹೇಳ್ತಾರೆ. ಅಂದರೆ ಗೆಡ್ಡೆ ಆಗಿದೆ ಹೌದು, ಬಟ್ ಯಾವ ಲೆವೆಲಲ್ಲಿದೆ, ಪೇಷಂಟ್ದು ವಯಸ್ಸೆಷ್ಟು, ಅವನದ್ದು ನೆಕ್ಸ್ಟ್ ಕೆಲವೊಂದು ಸುಮಾರು ಫ್ಯಾಕ್ಟರ್ಸ್ ಇರ್ತದೆ. ಅದರಲ್ಲಿ ನಾವು ಏನು ಮಾಡ್ತೀವಿ, ವೆರಿ ಲೋ ರಿಸ್ಕ್, ಲೋ ರಿಸ್ಕ್, ಇಂಟರ್ಮೀಡಿಯೇಟ್ ರಿಸ್ಕ್, ಈ ಥರ ರಿಸ್ಕ್ ಅಸೆಸ್ಮೆಂಟ್ ಮಾಡ್ತಾರೆ. ಆ ಪರ್ಟಿಕ್ಯುಲರ್ ರಿಸ್ಕ್ ಕ್ಯಾಟಗರಿಗೆ ತಕ್ಕ ಹಾಗೆ ಟ್ರೀಟ್ಮೆಂಟ್ಗಳು ಇರ್ತದೆ. ಈ ಚಿಕಿತ್ಸೆ ಅನ್ನೋದು ಎಷ್ಟೊಂದು ಪರಿಣಾಮಕಾರಿಯಾಗಿರುತ್ತೆ? ಈಗ ಅದು ಡಿಪೆಂಡ್, ಅದು ಪ್ರತಿಯೊಂದು ಕ್ಯಾಟಗರಿ ಕೂಡ ಅದು ಇರ್ತದೆ. ಈಗ ವೆರಿ ಲೋ ರಿಸ್ಕ್ ಕ್ಯಾಟಗರಿಯಲ್ಲಿ ಬರೀ ಕಾದು ನೋಡುವುದು ಕೂಡ ಒಂದು ಆಪ್ಷನ್ ಇರ್ತದೆ. ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಒಂದು ಮಾಡ್ತಾರೆ. ಸೊ ಮೋರ್ ದೆನ್ 20 ಇಯರ್ಸ್ ಈ ಥರ ಎಲ್ಲ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇದ್ದಾಗ ಇನಿಷಿಯಲಿ ಬರೀ ರೇಡಿಯೋಥೆರಪಿ ಕೊಡ್ಬೋದು. ಅದರಲ್ಲಿ ಹಲವಾರು ಟ್ರೀಟ್ಮೆಂಟ್ ಆಪ್ಷನ್ಸ್ ಇರ್ತದೆ. ರೇಡಿಯೋಥೆರಪಿ ಒಂದಾಯಿತು, ಇಲ್ಲ ಆ್ಯಂಡ್ರೋಜನ್ ಡಿಪ್ರೈವೇಷನ್ ಥೆರಪಿ ಅಂತ ಹೇಳ್ತಾರೆ, ಅಂದರೆ ಆರ್ಕಿಯೆಕ್ಟಮಿ, ಮನುಷ್ಯನ ಬೀಜವನ್ನು ತೆಗೆದು ಬರೀ ಕಾದು ನೋಡೋದು, ಈ ಥರ ಒಂದು ಟ್ರೀಟ್ಮೆಂಟ್ ಇದೆ. ಸರ್ಜರಿ ಮಾಡೋದು, ಇಲ್ಲ ಪ್ರೋಸ್ಟೇಟ್ ಗ್ರಂಥಿಯನ್ನೇ ತೆಗೆಯೋದು, ಈ ಥರ ಎಲ್ಲ ಹಲವಾರು. ಬಟ್ ಯಾವುದೇ ಕಾರಣಕ್ಕೆ ಈ ಲೋ ರಿಸ್ಕ್ ಕ್ಯಾನ್ಸರ್ಸ್ ಏನಿರ್ತದೆ ಅದರಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದ್ಸತಿ ತೆಗೆದ್ಮೇಲೆ ಪುನಃ ಬರೋದು ತುಂಬ ಕಡಿಮೆ. ಸೊ ಅವರ ಲೈಫ್ ಎಕ್ಸ್ಪೆಕ್ಟೆನ್ಸಿ ಲೈಕ್ ಮೋರ್ ದೆನ್ 10 ಇಯರ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ತುಂಬ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಹಾಗೆ ಡಾಕ್ಟರ್, ಒಂದು ವೇಳೆ ಚಿಕಿತ್ಸೆ ಕೊಟ್ಟು ಗುಣಮುಖ ಆದ ಮೇಲೆ ವಾಪಸ್ ಮರುಕಳಿಸುವ ಸಾಧ್ಯತೆ ಉಂಟಾ ಇದೊಂದು ರೋಗ? ಹೌದು, ಯೂಶ್ವಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಹೇಗಿರ್ತದೆ, ಅದು ಒಂದು ಆಂಡ್ರೋಜನ್ ಅನ್ನು ಟೆಸ್ಟೋಸ್ಟಿರೋನ್ ಅಂತ ಒಂದು ಹಾರ್ಮೋನ್ ಇರ್ತದೆ, ಅದ್ರ ಮೇಲೆ ಅದರದ ಬೆಳವಣಿಗೆ ಎಲ್ಲ ಡಿಪೆಂಡೆಂಟ್ ಇರುತ್ತೆ. ಸೊ ಇನಿಷಿಯಲ್ ಟ್ರೀಟ್ಮೆಂಟ್ ಏನಿರುತ್ತೆ, ಟೆಸ್ಟೋಸ್ಟಿರೋನ್ ಲೆವೆಲನ್ನು ಕಡಿಮೆ ಮಾಡುವ ಒಂದು ಗುರಿ ನಮಗೆ. ಸೊ ಅದು ಕಡಿಮೆ ಮಾಡಲಿಕ್ಕೆ ನಾವೇನು ಮಾಡ್ತೇವೆ, ಆರ್ಕಿಯೆಕ್ಟಮಿ ಮಾಡ್ತೇವೆ, ಇಲ್ಲ ಕೆಲವೊಂದು ಮಾತ್ರೆಗಳು ಬರುತ್ತವೆ, ಅದು ಆ್ಯಂಡ್ರೋಜನ್ ಡಿಪ್ರೈವೇಷನ್ ಥೆರಪಿ ಅಂತ ಹೇಳ್ತೇವೆ, ಇದೆಲ್ಲ ಕೊಡ್ತಾ ಹೋಗ್ತೇವೆ. ಬಟ್ ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಈ ಪ್ರೋಸ್ಟೇಟ್ ಸ್ಟಾರ್ಟಿಂಗ್ ಇನಿಷಿಯಲಿ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಕೂಡ ಕೆಲವೊಂದು ಸತಿ ಬಾಡಿಯಲ್ಲಿ
ಬೇರೆ ಜಾಗದಿಂದ ಟೆಸ್ಟೋಸ್ಟಿರೋನ್ ಹುಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಸೊ ಒಂದ್ಸತಿ ಆ ಟೆಸ್ಟೋಸ್ಟಿರೋನ್ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆದರೆ ಪುನಃ ಗೆಡ್ಡೆ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಮರುಕಳಿಸುವ ಇದು ಕೂಡ ತುಂಬ ಇರ್ತದೆ, ಚಾನ್ಸಸ್ ಇರ್ತದೆ. ಒಂದು ಎಷ್ಟು ಪರ್ಸೆಂಟ್ ಚಾನ್ಸಸ್ ಇರುತ್ತೆ ಡಾಕ್ಟರ್? ಅಂದ್ರೆ ಅದು ಕೂಡ ಅದೇ ರಿಸ್ಕ್ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗ್ತದೆ. ಅವರದ್ದು ಬಯೋಪ್ಸಿಯಲ್ಲಿ ಗ್ಲೀಸನ್ ಸ್ಕೋರ್ ಅಂತ ಒಂದು ಮಾಡ್ತೀವಿ. ಸೊ ಅದು ಹೈ ಸ್ಕೋರ್ ಇತ್ತು ಅಂತಂದ್ರೆ ಮೋರ್ ದೆನ್ 7 ಆರ್ ಮೋರ್ ದೆನ್ 7 ಅಂತ ಹೇಳ್ತೇವೆ, ಅವಾಗ ಮರುಕಳಿಸೋದು ತುಂಬಾ ಜಾಸ್ತಿ. ಅದಕ್ಕಿಂತ ಕಡಿಮೆ ಇತ್ತಂದ್ರೆ ಕ್ಯೂರ್ ರೇಟ್ ಇಸ್ ಮೋರ್. ಈಗ ಈ ಮರುಕಳಿಸುವಾಗ ಈ ರೋಗ ಏನಾದರೂ ಲಕ್ಷಣಗಳು ಕಾಣಿಸ್ಕೊಳ್ತಾವ ಮೊದಲಿನ ತರನೇ? ಹಾ, ಮೊದಲಿನ ತರನೇ. ಫಸ್ಟ್ ಅಂದ್ರೆ ಆ ಇದ್ದ ಜಾಗದಲ್ಲೇ ಮರುಕಳಿಸ್ಕೊಂಡ್ರೆ ಪುನಃ ಅವನಿಗೆ ಮುಂಚೆ ಇದ್ದ ಲಕ್ಷಣಗಳೇ ಕಾಣಿಸ್ಕೊಳ್ಬಹುದು. ಅದಕ್ಕೆ ಲೋವರ್ ಯೂರಿನರಿ ಟ್ರ್ಯಾಕ್ಟ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ, ಅದು ಕಾಣಿಸ್ಬೋದು. ಬಟ್ ಯೂಶ್ವಲಿ ಮರುಕಳಿಸುವಾಗ ಮೆಟಾಸ್ಟೆಸಿಸ್ ಅಂದ್ರೆ ಬೇರೆ ಕಡೆ ಹಬ್ಬಿ ಅದು ಲಕ್ಷಣಗಳು ಕಾಣಿಸ್ಕೊಳ್ಳಿಕ್ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಬೆನ್ನು ನೋವಿಂದ ಪ್ರೆಸೆಂಟ್ ಮಾಡ್ಬೋದು, ಇಲ್ಲ ಹೊಟ್ಟೆಯಲ್ಲಿ ಲಿವರ್ಗೆಲ್ಲ ಸ್ಪ್ರೆಡ್ ಆಗಿತ್ತು ಅಂದ್ರೆ ಅದ್ರದ್ದು ಹೊಟ್ಟೆ ನೋವಿಂದ ಪ್ರೆಸೆಂಟ್ ಮಾಡ್ಬೋದು ಈ ತರ. ಸೊ ಮರುಕಳಿಸುವಾಗ ಯೂಶ್ವಲಿ ಪೇಷಂಟ್ ಇದರಿಂದನೇ ಯೂಶ್ವಲಿ ಬರೋದು ಬೆನ್ನು ನೋವಿಂದನೇ. ಓಕೆ, ಬೆನ್ನು ನೋವಿಂದ ಶುರುವಾಗುತ್ತೆ. ಹಾಗೆ ಡಾಕ್ಟರ್, ಇದು ಮರುಕಳಿಸಿದಾಗ ಈ ರೋಗಕ್ಕೆ ಯಾವ ರೀತಿಯ ಚಿಕಿತ್ಸೆ ಇದೆ? ಮರುಕಳಿಸಿದಾಗ ಅಗೇನ್ ನೋಡ್ತೇವೆ ಪೇಷಂಟ್ ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾನೆ ಅಂತ. ಟೆಸ್ಟೋಸ್ಟಿರೋನ್ ಲೆವೆಲ್ ಎಲ್ಲ ನೋಡ್ತೇವೆ. ಜಾಸ್ತಿ ಇತ್ತು ಅಂತಂದ್ರೆ ಅದಕ್ಕೆ ಕೆಲವೊಂದು ಮದ್ದುಗಳಿದೆ, ಆಂಡ್ರೋಜನ್ ಡಿಪ್ರೈವೇಷನ್ ಥೆರಪಿ ಅಂತ, ಅದೇ ಮದ್ದುಗಳು ಹಾಕಿ ನೋಡ್ತೇವೆ. ರೆಸ್ಪಾಂಡ್ ಮಾಡ್ತಾ ಇದ್ರೆ ಅದನ್ನು ಕಂಟಿನ್ಯೂ ಮಾಡ್ತೇವೆ. ಬಟ್ ಈಗ ಸದ್ಯಕ್ಕೆ ಎಬಿಟರೋನ್ ಅಂತ ಒಂದು ಹೊಸ ಡ್ರಗ್ ಬಂದಿದೆ. ಸೊ ಆ ಡ್ರಗ್ ಕೊಡ್ತಾ ಹೋಗ್ತಾರೆ. ಯೂಶ್ವಲಿ ಪೇಷಂಟ್ಸ್ ಪಿ ಎಸ್ ಎ ಅಂತ ಇರುತ್ತೆ ಲೆವೆಲ್, ಬ್ಲಡ್ ಟೆಸ್ಟ್ ಮಾಡಿ ನೋಡೋದದು. ಪಿ ಎಸ್ ಎ ಜಾಸ್ತಿ ಇತ್ತು ಅಂದರೆ ಇದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಎಬಿಟ್ರೋನ್ ಕೊಟ್ಟು ಪಿ ಎಸ್ ಎ ಡಿಕ್ರೀಸ್ ಆಗಬೇಕು. ಸೊ ಡಿಕ್ರೀಸ್ ಆಗ್ತಾ ಹೋಯ್ತು ಅಂದರೆ ಬರೀ ಎಬಿಟ್ರೋನ್ ಅಸಿಟೇಟ್ ಮಾತ್ರ ಕೊಡೋದು, ಅದು ಒಂದೇ ಮಾತ್ರೆ, ಓರಲ್ ಮಾತ್ರ ಟ್ಯಾಬ್ಲೆಟ್ ಥರ ಇರುತ್ತೆ, ತಿಂತಾ ಹೋಗೋದು. ಬಟ್ ಇದಾದ ಮೇಲೂ ಕೂಡ ಎಬಿಟ್ರೋನ್ ಕೊಡ್ತಾ ಪೇಷಂಟಿಗೆ ಪುನಃ ರೋಗ ಬೆಳಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆಗ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ಗೆ ಆಪ್ಷನ್ಸ್ಗೆ ಹೋಗ್ತೇವೆ. ಓಕೆ, ಇನ್ನು ಡಾಕ್ಟರ್, ಇನ್ನು ಲ್ಯೂಟೀಷಿಯಂ ಥೆರಪಿ ಅಂತ ಹೇಳಿದರೆ ಏನು? ಈಗ ಅದೇ ಹೇಳಿದೆ, ಈಗ ಎಬಿಟ್ರೋನ್ ಅಸಿಟೇಟ್ ಕೊಟ್ಟು ಕೊಟ್ಟಾದಮೇಲೆ ನೆಕ್ಸ್ಟ್ ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಅಂದರೆ ರೋಗ ಅದಕ್ಕೆ ಇದು ಏನು ರಿಯಾಕ್ಟ್ ಮಾಡ್ದೇನೆ ಪುನಃ ಬೆಳಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಆವಾಗ ನಾವು ಎರಡು ಆಪ್ಷನ್ ಇರ್ತದೆ. ಇನಿಷಿಯಲಿ ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡ್ತಾಯಿದ್ರು, ಕೀಮೋಥೆರಪಿ ಕೊಡ್ತಾಯಿದ್ರು. ಕೀಮೋಥೆರಪಿ ಅಂದರೆ ಡಾಸಿಟ್ಯಾಕ್ಸಲ್ ಅಂತ ಬರುತ್ತೆ, ಅದು ಕೀಮೋಥೆರಪಿ ಕೊಡ್ತಾಯಿದ್ರು. ಯಾರಿಗೆ ಟೆಸ್ಟೋಸ್ಟಿರೋನ್ ಡಿಪ್ರೈವೇಷನ್ ಮಾಡಿದ್ರೂ ಕೂಡ ರೋಗ ಬೆಳೀತಾ ಹೋಗ್ತದಲ್ಲ ಅವರಲ್ಲಿ. ಬಟ್ ಈಗ ಹೊಸದಾಗಿ ಲುಟೀಷಿಯಂ ಪಿ ಎಸ್ ಎಮ್ ಎ ಅನ್ನೋ ಒಂದು ಥೆರಪಿ ಬಂದಿದೆ. ಈ ಲುಟೀಷಿಯಂ ಏನು ಅಂದರೆ ಇಟ್ ಈಸ್ ಅ ರೇಡಿಯೋ ನ್ಯೂಕ್ಲೈಡ್ ಅಂತ ಹೇಳ್ತಾರೆ. ರೇಡಿಯೋ ನ್ಯೂಕ್ಲೈಡ್ ಅಂದರೆ ಏನು, ಅದು ಬೀಟಾ ಪಾರ್ಟಿಕಲ್ ಅನ್ನೋ ಒಂದು ಪಾರ್ಟಿಕಲನ್ನು ರಿಲೀಸ್ ಮಾಡ್ತಾ ಇರ್ತದೆ. ಸೊ ಈಗ ಈ ಚಿತ್ರದಲ್ಲಿ ನೋಡಿದ ಹಾಗೆ ಲುಟೀಷಿಯಮ್ಮಲ್ಲಿ ನೀವು ಒಂದು ಪಿ ಎಸ್ ಎಮ್ ಎ ಅನ್ನೋ ಒಂದು ಅದೊಂದು ಮಾಲಿಕ್ಯೂಲ್. ಅದು ಪಿ ಎಸ್ ಎಮ್ ಎ ಮಾಲಿಕ್ಯೂಲ್ ಏನಿರ್ತದೆ, ಪ್ರಾಸ್ಟೇಟ್ ಕ್ಯಾನ್ಸರಿಗೆ ಮಾತ್ರ ಹೋಗಿ ಕೂರುವಂಥ ಒಂದು ಮಾಲಿಕ್ಯೂಲ್ ಅದು. ಇದನ್ನು ನಾವು ಲುಟೀಷಿಯಂ ಜೊತೆ ಅಟ್ಯಾಚ್ ಮಾಡ್ತೇವೆ. ಸೊ ಲುಟೀಷಿಯಂ ಪಿ ಎಸ್ ಎಮ್ ಎ ಅಂತ ಆಗ್ತದೆ ಅದು. ಅದನ್ನು ನಾವು ಪೇಷಂಟಲ್ಲಿ ಇಂಜೆಕ್ಟ್ ಮಾಡಿದಾಗ ಎಲ್ಲಿ ಎಲ್ಲಿ ಕ್ಯಾನ್ಸರ್ ಹಬ್ಬಿದೆ, ಪ್ರಾಸ್ಟೇಟ್ ಕ್ಯಾನ್ಸರ್, ಅಲ್ಲಿಗೆ ಹೋಗಿ ಕೂತು ಅದನ್ನು ಸಾಯಿಸ್ತದೆ ಅದು. ಸೊ ಇಟ್ ಈಸ್ ಅ ವೆರಿ ಸ್ಪೆಸಿಫಿಕ್ ಥೆರಪಿ. ಇದಕ್ಕೆ ಇದರ ಔಟ್ಕಮ್ ಹೇಗಿರುತ್ತೆ ಡಾಕ್ಟರ್? ಲುಟೀಷಿಯಂ ಪಿ ಎಸ್ ಎಮ್ ಎ ಥೆರಪಿ ಆ್ಯಕ್ಚುಲಿ ಈಗ ನೋಡಿದಾಗೆ ನೀವು ಯಾರಲ್ಲಿ ಅದಕ್ಕೆ ನಾವು ಟ್ಯಾಬ್ಲೆಟ್ ಮೂಲಕ ಟ್ರೀಟ್ಮೆಂಟ್ ಕೊಟ್ಟು ಮತ್ತೆ ಬೆಳೆಯುವ ರೋಗಕ್ಕೆ ಕ್ಯಾಸ್ಟ್ರೇಷನ್ ರೆಸಿಸ್ಟೆಂಟ್ ಅಂತ ಹೇಳ್ತೀವಿ, ಅಂದರೆ ಹಾರ್ಮೋನ್ ಕಡಿಮೆ ಇದ್ದರೂ ಕೂಡ ರೋಗ ಬೆಳೀತಾ ಇದೆ ಅಂತ. ಸೊ ಇವರದ್ದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಯೂಶ್ವಲಿ ಇನ್ ಮಂತ್ಸ್ ಇರ್ತದೆ, 12 ಮಂತ್ಸ್ ಆಯಿತು, 14 ಮಂತ್ಸ್ ಆಯಿತು ಈ ಥರ. ಬಟ್ ಲುಟೀಷಿಯಂ ಥೆರಪಿ ಕೊಟ್ಟಾದಮೇಲೆ ಲುಟೀಷಿಯಂ ಥೆರಪಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿದೆ, ಫ್ರಮ್ 1 ಇಯರ್ to 3 ಇಯರ್ಸ್ 4 ಇಯರ್ಸ್ವರೆಗೂ ಹೋಗ್ತದೆ. ಸೊ ಯೂಶ್ವಲಿ ಅಷ್ಟು ಮಂತ್ ಗೇನ್ ಆಗ್ತದೆ. ಇದ್ರದ್ದು ಎಫೆಕ್ಟ್ ಇಸ್ ಆ್ಯಕ್ಚುಲಿ ಮಿರಾಕಲ್ ಡ್ರಗ್ ಅಂತಲೇ ಹೇಳ್ಬೋದು. ಸೊ ಅಷ್ಟು ಎಫೆಕ್ಟ್ ಇರ್ತದೆ. ಈಗ ಇದು ಚಿತ್ರದಲ್ಲಿ ನೋಡಿದಾಗೆ ಇದನ್ನು ಆ್ಯಕ್ಚುಲಿ ವರ್ಲ್ಡಲ್ಲಿ ಇದಕ್ಕೆ ಇಮೇಜ್ ಆಫ್ ದ ಮಂತ್ ಇಯರ್ ಅಂತ ಒಂದು ಅವಾರ್ಡ್ ಬಂತು. ಇದರಲ್ಲಿ ಆ ಕೆಂಪಗಿರೋ ಎಲ್ಲ ಇದು ರೋಗದ ಇದು ಪೂರ್ತಿ ಎಲ್ಲ ಇರೋ ಮೂಳೆಗೆಲ್ಲ ಹಬ್ಬಿಯುವಂತ, ಅದರಲ್ಲಿ 6 ಜನ ಪೇಷಂಟ್ಸ್ ಅವರು. ಸೊ ಒಂದೊಂದು ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ನೆಕ್ಸ್ಟ್ ರೆಸ್ಪಾನ್ಸ್ ಹೇಗಿದೆ. ಸೊ ನಿಮಗೆ ಕಾಣಿಸಿದಾಗೆ ಫಸ್ಟ್ ಫೋರ್ಟ್ ಇರೋದು ರೋಗ ಇರುವಂಥದ್ದು, ಆಮೇಲೆ ನೆಕ್ಸ್ಟ್ ಇರೋದು ಟ್ರೀಟ್ಮೆಂಟ್ ಕೊಟ್ಟಾದ ಮೇಲೆ. ಸೊ ಆಲ್ಮೋಸ್ಟ್ ಎಲ್ಲ ರೆಡ್ ಏನೇನಿತ್ತು ಅದೆಲ್ಲ ಹೋಗಿದೆ. ಸೊ ಇದು ಒಂದು ಡೋಸಿಗೆ ಇಷ್ಟು ಎಫೆಕ್ಟ್ ಕಾಣಿಸ್ಕೊಡ್ತದೆ.
ಡಾಕ್ಟರ್, ಈ ಟ್ರೀಟ್ಮೆಂಟ್ ಇಂದ ಏನಾದರೂ ಅಡ್ಡ ಪರಿಣಾಮಗಳು ಆಗುವ ಚಾನ್ಸಸ್ ಉಂಟಾ? ಅಡ್ಡ ಪರಿಣಾಮಗಳು ಅಂದ್ರೆ ಇದರಲ್ಲಿ ಬರೀ ಕೇವಲ ಒಂದೇ ಅಡ್ಡ ಪರಿಣಾಮ, ಅದು ಡ್ರೈ ಮೌತ್. ಬಾಯಿ ಒಣಗ ಅಂದ್ರೆ ಸಲೈವರಿ ಗ್ಲ್ಯಾಂಡ್ ಗ್ರಂಥಿ ಏನಿರ್ತದೆ ಅದು ಕೂಡ ಕಡಿಮೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗಾಗಿ ಎಂಜಲು ಕಡಿಮೆ ಬರ್ತಾ ಹೋಗ್ತದೆ, ಆವಾಗ ಡ್ರೈ ಮೌತ್ ಬರ್ತದೆ. ಅದರಲ್ಲಿ ಗ್ರೇಡಿಂಗ್ ಇರ್ತದೆ, ಸೊ ಗ್ರೇಡ್ ಒನ್ ಗ್ರೇಡ್ ಟು ಮ್ಯಾಕ್ಸಿಮಮ್ ಡ್ರೈ ಮೌತ್ ಕಾಣಿಸ್ಕೊಳ್ತದೆ. ಅದು ಬಿಟ್ಟರೆ ಇದರಲ್ಲಿ ಯಾವ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರುವುದಿಲ್ಲ. ಅನ್ಲೈಕ್ ಕೀಮೋಥೆರಪಿ, ಕೀಮೋಥೆರಪಿಯಲ್ಲಿ ಹೇಗೆ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ತದೆ ಹಾಗೆ ಇದರಲ್ಲಿ ಯಾವುದು ಕಾಣಿಸ್ಕೊಳ್ಳೋದಿಲ್ಲ. ಓಕೆ, ಹಾಗೆ ಡಾಕ್ಟರ್, ಇವರು ಪೇಷಂಟ್ ಈ ಆಹಾರ ಪದ್ಧತಿಯಲ್ಲಿ ಹೇಗೆ ಬದಲಾವಣೆಯನ್ನು ಮಾಡ್ಕೊಳ್ಬಹುದು? ಪ್ರೋಸ್ಟೇಟ್ ಕ್ಯಾನ್ಸರ್ ಯೂಶಲಿ ಯಾವ ಆಹಾರ ಬದಲಾವಣೆಗಳು ಬೇಕಾಗುತ್ತೆ, ನಾರ್ಮಲ್ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಇರ್ಬೋದು ಅವರು. ಸೊ ಆಹಾರಕ್ಕೂ ಮತ್ತೆ ಪ್ರೋಸ್ಟೇಟ್ ಕ್ಯಾನ್ಸರ್ಗೂ ಹೆಚ್ಚು ಸಂಬಂಧ ಇರುವುದಿಲ್ಲ. ಓಕೆ, ಹಾಗೆ ಡಾಕ್ಟರ್, ಈ ಪ್ರೋಸ್ಟೇಟ್ ಕ್ಯಾನ್ಸರ್ಗೆ ಏನು ಕಾಸ್ಟ್ ಎಷ್ಟಾಗುತ್ತೆ, ಏನಾದರೂ ಕಾಸ್ಟ್ಲಿ ಇರುತ್ತಾ ಅಥವಾ ಕಡಿಮೆಯಲ್ಲಿ ಆಗುತ್ತಾ? ಇದು ಥೆರಪಿ ಆ್ಯಕ್ಚುಲಿ ವೆರಿ ಕಾಸ್ಟ್ಲಿ. ಇನಿಷಿಯಲಿ ನಾವು ಹೊರದೇಶದಿಂದ ತರಿಸ್ತಾ ಇದ್ವಿ, ಸೊ ಜರ್ಮನಿಯಿಂದ ನಾವು ತರಿಸ್ತಾ ಇದ್ವಿ. ಆವಾಗ 2.75 lakhs ಆಗ್ತಾ ಇತ್ತು ಒಂದು ಸೈಕಲಿಗೆ. ಅಷ್ಟು ಹೆಚ್ಚು ಜನ ಅದನ್ನು ಅಫೋರ್ಡ್ ಮಾಡೋಕೆ ಆಗ್ತಾ ಇರಲಿಲ್ಲ. ಬಟ್ ಸದ್ಯಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಈಗ ಬ್ರಿಟ್ ಅಂತ ಒಂದು ಅವ್ರದ್ದು ಇದು ಇಂಡಿಯನ್ ಗೌರ್ಮೆಂಟ್ದೇ ಅವರು ರಿಲೀಸ್ ಮಾಡ್ತಾರೆ. ಅವರು ಈಗ ಸದ್ಯಕ್ಕೆ 55,000 ಅದು ಔಷಧಿ ಕೊಡ್ತಾ ಇರೋದು. ಸೊ ನಮ್ಮ ಆಸ್ಪತ್ರೆಯಲ್ಲಿ ಅದನ್ನು ನೋ ಪ್ರಾಫಿಟ್ ನೋ ಲಾಸ್ ಥರ ನಾವು ಕೊಡ್ತಾ ಹೋಗ್ತೀವಿ ಪೇಷಂಟಿಗೆ. ಯೂಶಲಿ ಒಂದು 80,000 ವರೆಗೆ ಬರ್ತದೆ ಅವ್ರದ್ದು ಎಲ್ಲ ಸೇರಿ, ಸ್ಕ್ಯಾನ್ ಚಾರ್ಜು ರೂಮ್ ಟ್ರೀಟ್ಮೆಂಟ್ ಎಲ್ಲ ಸೇರಿ ಅಷ್ಟು ಬರ್ತದೆ. ಬಟ್ ಇದು ಪರ್ ಸೈಕಲ್ ಕಾಸ್ಟ್, ಸ್ಟಿಲ್ ಇಟ್ ಇಸ್ ಕಾಸ್ಟ್ಲಿ. ಬಟ್ 2.5 lakhs ಇತ್ತು ಮುಂಚೆ, ಈಗ ಅದು ಒಂದು 80,000-85,000 ಬಂದಿದೆ. ಓಕೆ ಡಾಕ್ಟರ್, ಇನ್ನು ಈ ಟ್ರೀಟ್ಮೆಂಟ್ ಎಲ್ಲ ಇನ್ನು ಬೇರೆ ಎಲ್ಲಿ ಎಲ್ಲ ಅವೈಲೇಬಲ್ ಇದೆ? ಇಲ್ಲಿ ಬಿಟ್ಟರೆ ಈ ಟ್ರೀಟ್ಮೆಂಟ್ ಅವೈಲೇಬಲ್ ಬ್ಯಾಂಗ್ಳೂರಲ್ಲಿದೆ, ಬ್ಯಾಂಗ್ಳೂರ್ ಬಿಟ್ಟರೆ ಮತ್ತೆ ಮುಂಬೈ ಹೋಗಬೇಕು. ಸೊ ಕರ್ನಾಟಕದಲ್ಲಿ ಸದ್ಯಕ್ಕೆ ನಮ್ಮ ಆಸ್ಪತ್ರೆ ಬಿಟ್ಟರೆ ಬ್ಯಾಂಗ್ಳೂರಲ್ಲಿ, ಕಿದ್ವಾಯಲ್ಲಿ ಇಲ್ಲ, ಅವರು ಮಾಡಬೇಕು. HCG ಬ್ಯಾಂಗ್ಳೂರಲ್ಲಿದೆ, ಮತ್ತೆ ಇನ್ನೊಂದು ನ್ಯೂ ಮೆಡ್ ಡಯಾಗ್ನೋಸ್ಟಿಕ್ಸ್ ಅಂತ ಇದೆ, ಅಲ್ಲಿ ಕೂಡ ಅವೈಲೇಬಲ್ ಇದೆ. ಅಲ್ಲಿ ಕೂಡ ಅವೈಲೇಬಲ್ ಇದೆ. ಈ ಬೆಂಗಳೂರು ಬಿಟ್ಟರೆ ನಮ್ಮ ಮಣಿಪಾಲಲ್ಲಿ. ಓಕೆ, ಇವಿಷ್ಟು ಪ್ರೋಸ್ಟೇಟ್ ಕ್ಯಾನ್ಸರ್ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ಏನು ಥೈರಾಯ್ಡ್ ಕ್ಯಾನ್ಸರ್ ಇದ್ರ ಬಗ್ಗೆ ಕೂಡ ಮಾತಾಡಬೇಕು. ನಾವು ನೋಡಿರ್ತೇವೆ ಏನು ಗಂಟಲಿನಲ್ಲಿ ಊತದ ಭಾಗ ಕಾಣಿಸಿಕೊಳ್ತದೆ, ಸಾಮಾನ್ಯವಾಗಿ ಏನು ಮಹಿಳೆಯರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಾಣಿಸ್ಕೊಂಡಿರ್ತೇವೆ ನಾವು ನೋಡ್ತೇವೆ. ಹಾಗಾದರೆ ಈ ಥೈರಾಯ್ಡ್ ಅಂತ ಹೇಳಿದರೆ ಏನು ಡಾಕ್ಟರ್? ಥೈರಾಯ್ಡ್ ಅನ್ನೋದು ಕೂಡ ನಮ್ಮ ಕತ್ತಿನ ಮುಂಭಾಗದಲ್ಲಿರುವಂಥ ಒಂದು ಪುಟ್ಟ ಗ್ರಂಥಿ. ಇದು ಕೂಡ ಒಂದು 20 grams ಇರ್ತದೆ ಅಷ್ಟೇ. ಅದು ನಮ್ಮ ಇದ್ರ ಶ್ವಾಸಕೋಶ ಇರ್ತದಲ್ಲ, ಅದು ಟ್ರೆಕಿ ಅಂತ ಹೇಳ್ತೇವೆ. ಅದರ ಎದುರುಗಡೆ ಚಿಕ್ಕದೊಂದು ಗ್ರಂಥಿ ಇರುತ್ತೆ, ಅದಕ್ಕೆ ಥೈರಾಯ್ಡ್ ಅಂತ ಹೇಳ್ತೇವೆ. ಅದರ ಕಾರ್ಯಗಳೇನು ಅದ್ರ ಬಗ್ಗೆ ಹೇಳೋದಾದ್ರೆ, ಈ ಥೈರಾಯ್ಡ್ ಗ್ರಂಥಿ ಹಾರ್ಮೋನ್ T3-T4 ಅನ್ನೋ ಒಂದು ಹಾರ್ಮೋನ್ ಯೂಶಲಿ ಸೆಕ್ರೇಟ್ ಮಾಡಿ T3-T4 ಇನ್ನು ಕೆಲವೊಂದು ಹಾರ್ಮೋನ್ ಸೆಕ್ರೇಟ್ ಮಾಡ್ತದೆ, ಬಟ್ ಮೇಜರ್ ಫಂಕ್ಷನ್ ಇದೆ. T3-T4 ಅನ್ನೋ ಹಾರ್ಮೋನ್ ಸೆಕ್ರೇಟ್ ಮಾಡ್ತದೆ. ಈ ಹಾರ್ಮೋನ್ ಏನಂದರೆ ದೇಹದ ಮೆಟಬಾಲಿಸಮ್ ನೋಡ್ಕೊಳ್ಳುವಂಥ ಹಾರ್ಮೋನ್. ರೈಟ್ ಫ್ರಮ್ ಡೆವಲಪ್ಮೆಂಟ್, ಮಗು ಹುಟ್ಟಿದಾಗಿಂದ, ಮಗು ಹೊಟ್ಟೆಯಲ್ಲಿರುವಾಗಲಿಂದನೇ ಅದ್ರ ಡೆವಲಪ್ಮೆಂಟ್ ನೋಡ್ತಾ ಬರ್ತದೆ. ಇದಿಲ್ಲ ಅಂದರೆ ಡೆವಲಪ್ಮೆಂಟ್ ಇರುವುದಿಲ್ಲ. ಆಮೇಲೆ ಹುಟ್ಟಿದ ಮೇಲೆ ಕೂಡ ಪ್ರತಿಯೊಂದು ಆರ್ಗನ್ ಅದರ ಕೆಲಸ ಈ ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ಇದಿಲ್ಲ ಅಂದರೆ ಯಾವುದು ಕರೆಕ್ಟ್ ಕೆಲಸ ಮಾಡೋದಿಲ್ಲ. ಹಾಗೆ ಮೆಟಬಾಲಿಸಮ್ ಅಂತ ಹೇಳ್ತಾರೆ, ಅದನ್ನು ನೋಡ್ಕೊಳ್ತದೆ. ಓಕೆ, ಇನ್ನು ಈ ಥೈರಾಯ್ಡ್ಗೆ ಸಂಬಂಧಪಟ್ಟಂತೆ ಯಾವುದೆಲ್ಲ ರೋಗಗಳು ಬರ್ತವೆ? ಥೈರಾಯ್ಡಿನಲ್ಲಿ ಯೂಶಲಿ ಎರಡು, ಬಿನೈನ್ ಡಿಸಾರ್ಡರ್ ಮತ್ತು ಮ್ಯಾಲಿಗ್ನೆಂಟ್ ಡಿಸೀಸಸ್ ಅಂತ ಎರಡೂ ಇರುತ್ತೆ. ಬಿನೈನ್ ಅಂದರೆ ಥೈರಾಯ್ಡ್ ಗ್ರಂಥಿ ಜಾಸ್ತಿ ಕೆಲಸ ಮಾಡೋದು, ಅದಕ್ಕೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೇವೆ. ಆಮೇಲೆ ಅದನ್ನು ಕಡಿಮೆ ಕೆಲಸ ಮಾಡುವಾಗೆ ಮಾಡೋದು ಹೈಪೋಥೈರಾಯ್ಡಿಸಮ್. ಸೊ ಥೈರಾಯ್ಡ್ ಗ್ರಂಥಿ ಕಡಿಮೆ ಕೆಲಸ ಅಂದರೆ ಹಾರ್ಮೋನ್ ಕಡಿಮೆ ಸೆಕ್ರೇಟ್ ಮಾಡ್ತಾ ಇದ್ರೆ ಹೈಪೋಥೈರಾಯ್ಡ್ ಅಂತ ಹೇಳ್ತೇವೆ. ಆಮೇಲೆ ಇದೇ ಗ್ರಂಥಿಯಲ್ಲಿ ಗಂಟುಗಳು ಕಾಣಿಸ್ಕೊಳ್ಳಿಕ್ ಸ್ಟಾರ್ಟ್ ಮಾಡಿದ್ರೆ ಅದನ್ನ ಥೈರಾಯ್ಡ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಹಾಗೆ ಡಾಕ್ಟರ್, ನಾವು ಇವತ್ತಿನ ಸಂಚಿಕೆಯಲ್ಲಿ ಮುಖ್ಯವಾಗಿ ಮಾತನಾಡಬೇಕಾಗಿರುವುದು ಥೈರಾಯ್ಡ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನು ಅಂತ. ಹಾಗಾದ್ರೆ ಡಾಕ್ಟರ್, ಥೈರಾಯ್ಡ್ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನು? ಈ ಥೈರಾಯ್ಡ್ ಅನ್ನೋದು ಅದರಲ್ಲಿ ಥೈರಾಯ್ಡ್ ಸೆಲ್ಸ್ ಅಂತ, ಫಾಲಿಕ್ಯುಲರ್ ಸೆಲ್ಸ್ ಅಂತ ಹೇಳ್ತೇವೆ. ಈ ಹಾರ್ಮೋನ್ ಸಿಂಥಸಿಸ್ ಅಂತ ಏನು ಹೇಳಿದೆ ಅದರ ಕೆಲಸ ಮಾಡ್ತಾ ಇರ್ತದೆ. ಯಾವುದು ಫಾಲಿಕ್ಯುಲರ್ ಸೆಲ್ಸ್, ಕೆಲವೊಂದ್ಸಲ ಏನಾಗ್ತದೆ ಈ ಫಾಲಿಕ್ಯುಲರ್ ಸೆಲ್ಸಲ್ಲಿ ಕೆಲವೊಂದು ಮ್ಯೂಟೇಷನ್ಗಳಾಗಿ ಅದು ಗಂಟುಗಳಾಗಿ ಅಂದರೆ ಸ್ವತಃ ಡಿವೈಡ್ ಆಗ್ತಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಸ್ವತಃ ಅಂದರೆ ಬೇರೆ ಯಾವುದು ಕಂಟ್ರೋಲ್ ಇಲ್ಲದ ಹಾಗೆ ಸ್ವತಃ ಡಿವೈಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ಅದೇನಾಗುತ್ತೆ, ಗಂಟು ಫಾರ್ಮ್ ಆಗ್ತಾ ಹೋಗ್ತದೆ ಥೈರಾಯ್ಡಲ್ಲಿ. ಇದಕ್ಕೆ ನಾವು ಥೈರಾಯ್ಡ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಗಂಟುಗಳು ಕ್ಯಾನ್ಸರ್ ಆಗಿರಲೇಬೇಕಂತೇನಿಲ್ಲ, ಕೆಲವೊಂದ್ಸತಿ ಬಿನೈನ್ ಗಂಟುಗಳು ನಾವು ನೋಡ್ತೇವೆ.
ಇನ್ನೊಂದು ಇನ್ನು ಕೆಲವೊಬ್ಬರು ಏನೇನಾಗ್ತದೆ, ಗಂಟು ಥರ ಕಾಣಿಸ್ತದೆ ರೋಗಿಗಳಲ್ಲಿ, ಬಟ್ ಅದು ಕೊಲಾಯ್ಡ್ ಫೀಲ್ಡ್, ಅಂದರೆ ಏನು ಅದೇನು ದ್ರವ ಸೆಕ್ರೆಟ್ ಮಾಡ್ತಾ ಇರ್ತದೆ ಹಾರ್ಮೋನ್ ದ್ರವ, ಅದೇ ಶೇಖರಣೆಯಾಗಿ ಅದೊಂಥರ ಗಂಟು ಥರ ಆಗಿರ್ತದೆ. ಸೊ ನಾವೇನು ಮಾಡಿದೆ, ಹಲವಾರು ಥರ ಗಂಟುಗಳು ಪ್ರೆಸೆಂಟ್ ಮಾಡಿದ್ರು ಕೂಡ ಅದನ್ನು ಪರೀಕ್ಷೆ ಮಾಡಿ ಥೈರಾಯ್ಡ್ ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ನೋಡಬೇಕು. ಕ್ಯಾನ್ಸರ್ ಅಂದರೆ ಗಂಟು ಸ್ವತಃ ಡೆವಲಪ್ ಆಗಿ ಸ್ವತಃ ಡಿವೈಡ್ ಆಗ್ತಾ ಹೋಗ್ತದೆ ವಿದೌಟ್ ಕಂಟ್ರೋಲ್. ಸೊ ಅದಕ್ಕೆ ಥೈರಾಯ್ಡ್ ಕ್ಯಾನ್ಸರ್ ಗಂಟು ಅಂತ ಹೇಳ್ತಾರೆ. ಓಕೆ ಡಾಕ್ಟರ್, ಇನ್ನು ಕೆಲವೊಂದು ಕ್ಯಾನ್ಸರ್ಗಳಿಗೆ ನಾವಿರುವ ರೀತಿ ಹಾಗೆ ಆಹಾರ ಪದ್ಧತಿ ಆಗಿರ್ಬೋದು, ಇನ್ನು ನೈಸರ್ಗಿಕ ಬದಲಾವಣೆಗಳು ಕಾರಣವಾಗುತ್ತದೆ ಅಂತಾರೆ. ಹಾಗಾದರೆ ಈ ಥೈರಾಯ್ಡ್ ಕ್ಯಾನ್ಸರ್ಗೆ ಕಾರಣ ಏನು? ಥೈರಾಯ್ಡ್ ಕ್ಯಾನ್ಸರ್ಗೆ ಫಸ್ಟ್ ಪ್ರಿಡಿಸ್ಪೋಸಿಷನ್ ಮೇನ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಂತ ಏನು ಹೇಳ್ತೇವೆ. ಹೊರಗಡೆ ಫ್ಯಾಕ್ಟರ್ಸ್ ಏನಂದರೆ ಯೂಶಲಿ ಎಕ್ಸ್ಟರ್ನಲ್ ರೇಡಿಯೇಷನ್, ಚಿಕ್ಕ ಮಕ್ಕಳಿರೋವಾಗ, ಅಂದರೆ ಮಗು ಚಿಕ್ಕದಿರುವಾಗ ಏನಾದರೂ ಎಕ್ಸ್ರೇ ತೆಗೆದಿದ್ದರೆ, ಈ ಥರ ಎಕ್ಸ್ಪೋಜರ್ ಆಗಿದ್ದರೆ ರೇಡಿಯೇಷನಿಗೆ, ಥೈರಾಯ್ಡ್ ಇಸ್ ವೆರಿ ಸೆನ್ಸಿಟಿವ್, ಅದು ಪರ್ಟಿಕ್ಯುಲರ್ಲಿ ಚಿಲ್ಡ್ರನಲ್ಲಿ, ಮಕ್ಕಳಲ್ಲಿ. ಸೊ ಅವರಲ್ಲಿ ರೇಡಿಯೇಷನ್ ಎಕ್ಸ್ಪೋಜರ್ ಆದಾಗ ಅವು ಕೆಲವೊಂದು ಮ್ಯೂಟೇಷನ್ಗಳಾಗೋ ಚಾನ್ಸಸ್ ಇರ್ತದೆ, ಆಗ ಥೈರಾಯ್ಡ್ ಕ್ಯಾನ್ಸರ್ ಡೆವಲಪ್ ಆಗುತ್ತೆ. ಇದು ಎಕ್ಸ್ಟರ್ನಲ್ ರೀಸನ್. ಇನ್ನೊಂದು ಏನಂದರೆ ಅಯೋಡಿನ್ ಡಿಫಿಷಿಯನ್ಸಿ. ಈಗ ಅಯೋಡಿನ್ ಬೆಟ್ಟದಲ್ಲಿ ಯೂಶ್ವಲಿ ನಮ್ಮ ಕೋಸ್ಟಲ್ ಏರಿಯಾದಲ್ಲಿ ಅಯೋಡಿನ್ ರಿಚ್ ಇರ್ತದೆ, ಬಟ್ ಬೆಟ್ಟದ ಮೇಲೆ ಎಲ್ಲ ಅಯೋಡಿನ್ ಡಿಫಿಷಿಯನ್ಸಿ ಇರುತ್ತೆ. ಸೊ ಅವರಲ್ಲಿ ಏನಾಗ್ತದೆ, ಈ ಹಾರ್ಮೋನ್ ಸಿಂಥಸಿಸ್ ಜಾಸ್ತಿ ಇರುವುದಿಲ್ಲ. ಸೊ ಅವರಲ್ಲಿ ಹೈಪೋಥೈರಾಯ್ಡ್ ಕೇಸಸ್ಗಳು ಜಾಸ್ತಿ ಅಯೋಡಿನ್ ಡಿಫಿಷಿಯನ್ಸಿ ಏರಿಯಾದಲ್ಲಿ. ಈ ಹೈಪೋಥೈರಾಯ್ಡ್ ಯಾವಾಗ ಆಗ್ತದಲ್ಲ, ಆಗ ಇಟ್ ಪ್ರಿಡಿಸ್ಪೋಸಸ್, ಅಂದರೆ ಅದರಲ್ಲಿ ಕ್ಯಾನ್ಸರ್ ಕಂಡು ಬರುವಂಥ ಇದು ಜಾಸ್ತಿ. ಯೂಶಲಿ ಅಪ್ ಟು 9-20% ಜಾಸ್ತಿ ಕ್ಯಾನ್ಸರ್ ಕಂಡು ಬರ್ತದೆ ಯಾರಲ್ಲಿ, ಅಯೋಡಿನ್ ಡಿಫಿಷಿಯನ್ಸಿ ಇರೋರಲ್ಲಿ. ಸೊ ಅದು ಯೂಶಲಿ ಗಾಯ್ಟರ್ ಅಂತ ಪ್ರೆಸೆಂಟ್ ಮಾಡ್ತಾರೆ. ಈ ಗಾಯ್ಟರಲ್ಲಿ ಕ್ಯಾನ್ಸರ್ ಗೆಡ್ಡೆಗಳಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಹೈಪರ್ ಥೈರಾಯ್ಡಿಸಮ್. ಮುಂಚೆ ಅಂದ್ಕೊಂಡಿದ್ದು ಬರೀ ಹೈಪೋದಲ್ಲಿ ಮಾತ್ರ ಕ್ಯಾನ್ಸರ್ ಗೆಡ್ಡೆಗಳು ಕಾಣುತ್ತೆ ಅಂತ, ಬಟ್ ಹೈಪರ್ ಅಂದರೆ ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ತೇವೆ, ಹ್ಯಾಶಿಮೋಟೋಸ್ ಟಾಕ್ಸಿಕೋಸಿಸ್ ಅಂತ ಹೇಳ್ತೇವೆ. ಸೊ ಈ ಥರ ರೋಗಗಳಲ್ಲಿ ಕೂಡ ಈಗ ಸಾಧಾರಣವಾಗಿ ನಾವು ಹೆಚ್ಚಿನ ಮ್ಯಾಲಿಗ್ನೆಂಟ್ ಗಂಟುಗಳನ್ನ ಕಾಣಿಸ್ತಾ ಇದ್ದೇವೆ. ಯೂಶಲಿ 9% ನಾರ್ಮಲ್ ಥೈರಾಯ್ಡ್ ಕ್ಯಾನ್ಸರ್ ರೇಟ್ಗಿಂತ 9% ಇನ್ಕ್ರೀಸ್ ಇರುತ್ತದೆ ಹೈಪರ್ ಥೈರಾಯ್ಡಿಸಮ್ ಅಲ್ಲಿ ಕೂಡ. ಸೊ ಯಾರಲ್ಲಿ ಮುಂಚಿತವಾಗಿ ಥೈರಾಯ್ಡ್ ರೋಗ ಇರ್ತದೆ ಅವರಲ್ಲಿ ಗಂಟುಗಳು ಕಾಣಿಸಿದಾಗ ನಾವು ಒಂದು ಸ್ವಲ್ಪ ಹುಷಾರಾಗಿ ಅದನ್ನು ಪರೀಕ್ಷೆ ಮಾಡಬೇಕಾಗ್ತದೆ. ಓಕೆ, ಇನ್ನು ಡಾಕ್ಟರ್, ಇನ್ನು ಥೈರಾಯ್ಡ್ ಕ್ಯಾನ್ಸರ್ನ ಸಾಮಾನ್ಯ ಬೇರೆ ಸಾಮಾನ್ಯ ಲಕ್ಷಣಗಳ ಬಗ್ಗೆ ಹೇಳೋದು, ಆದರೆ ಏನೆಲ್ಲ ಸಾಮಾನ್ಯ ಲಕ್ಷಣಗಳು ಕಾಣಿಸ್ಕೊಳ್ತದೆ? ಈ ಥೈರಾಯ್ಡ್ ಕ್ಯಾನ್ಸರ್ ಪರ್ಟಿಕ್ಯುಲರ್ಲಿ ಅದಕ್ಕೆ ಸಂಬಂಧಿತ ಯಾವುದು ಲಕ್ಷಣಗಳು ಇರುವುದಿಲ್ಲ. ಅದು ತುಂಬ ನಿಧಾನವಾಗಿ ಬೆಳೆಯುವಂಥ ಗಂಟು. ಈಗ ಬೇರೆ ಈಗ ಲಂಗ್ ಕ್ಯಾನ್ಸರ್ ಆಯಿತು ಇಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಆಯಿತು, ಅದರಲ್ಲಿ ಲಕ್ಷಣಗಳು ಬೇಗ ಕಾಣಿಸ್ಕೊಳ್ತದೆ. ಅಂದರೆ ಗೆಡ್ಡೆಗಳಿಂದ ಲಕ್ಷಣಗಳು ಕಾಣೋದು, ಇಲ್ಲ ಲಂಗ್ಸ್ ಕ್ಯಾನ್ಸರ್ ಇತ್ತಂದರೆ ವೆಯ್ಟ್ ಲಾಸ್ ಆಗೋದು, ಹೊಟ್ಟೆ ಹಸಿದೆ ಇರೋದು, ಈ ಥರ ಎಲ್ಲ ಕಾಣಿಸ್ಕೊಳ್ತದೆ. ಬಟ್ ಥೈರಾಯ್ಡ್ ಕ್ಯಾನ್ಸರಲ್ಲಿ ಇದ್ಯಾವುದು ಲಕ್ಷಣಗಳು ಕಾಣೋದಿಲ್ಲ. ಒನ್ ಆಫ್ ದ ಡ್ರಾಬ್ಯಾಕ್ ಅಂತಲೂ ಹೇಳ್ಬೋದು ಇದು, ಯಾಕಂದರೆ ಪೇಷಂಟ್ ತುಂಬ ದೊಡ್ಡ ಗಂಟು ಆಗೋವರೆಗೂ ಹಾಗೇ ಇರ್ಬೋದು, ಇಲ್ಲ ಮೆಟಾಸ್ಟೆಸ್ ಅಂದರೆ ಮುಂಚೆನೆ ಬೇರೆ ಕಡೆ ಹಬ್ಬಿ ಆಗಿರ್ತದೆ ಅಂದರೂ ಕೂಡ ಪೇಷಂಟ್ಸ್ಗೆ ಏನು ಸಿಂಪ್ಟಮ್ಸ್ ಬರೋದಿಲ್ಲ. ಸೊ ಇದೊಂಥರ ನೆಗೆಟಿವ್ ಇದಂತ ಹೇಳ್ಬೋದು. ಬಟ್ ಇನ್ನೊಂದೇನೆಂದರೆ ಏನು ಥೈರಾಯ್ಡ್ ಕ್ಯಾನ್ಸರ್ ಇರ್ತದೆ, ಹೆಚ್ಚು ಅಗ್ರೆಸಿವ್ ಇರುವುದಿಲ್ಲ, ಇಟ್ಸ್ ಅ ವೆರಿ ಇಂಡೊಲೆಂಟ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷಣಗಳು ಯೂಶ್ವಲಿ ಇರುವುದಿಲ್ಲ. ಫಸ್ಟ್ ಪ್ರೆಸೆಂಟಿಂಗ್ ಸಿಂಪ್ಟಮ್ಸ್ ಏನಿರ್ತಂದ್ರೆ ಸ್ವೆಲ್ಲಿಂಗ್, ಥೈರಾಯ್ಡ್ ಗ್ರಂಥಿಯಲ್ಲಿ ಏನಾದರೂ ನೆಕ್ಕಲ್ಲಿ ಕತ್ತಲ್ಲಿ ಸ್ವೆಲ್ಲಿಂಗ್ ಇತ್ತಂದರೆ ಅದೇ ಮೇಜರ್ ಕಂಪ್ಲೇಂಟ್ ಪೇಷಂಟ್, ಅದೇ ಇರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದೇನೆಂದರೆ ಇನ್ಯಾವುದೋ ಕಾರಣಕ್ಕೆ ಬಂದಿರ್ತಾನೆ ಪೇಷಂಟ್, ಈಗ ಕೆಮ್ಮು ಕಫ ಆಯಿತು ಇಲ್ಲ ಅವನಿಗೆ ಸೋರ್ ಥ್ರೋಟ್ ಆಗ್ತಾ ಇದೆ ಅಂತ ಪರೀಕ್ಷೆ ಮಾಡುವಾಗ ನಮಗೆ ಥೈರಾಯ್ಡಲ್ಲಿ ಗಂಟು ಕಾಣಿಸ್ತದೆ. ಯೂಶಲಿ ಆಲ್ಮೋಸ್ಟ್ 40% ಪಾಪ್ಯುಲೇಷನ್ನಲ್ಲಿ ಈಗ ನಾವು ಎಲ್ಲರಲ್ಲೂ ಅಲ್ಟ್ರಾಸೌಂಡ್ ಮಾಡಿದರೆ 40 ಜನರಲ್ಲಿ ಥೈರಾಯ್ಡ್ ಗಂಟುಗಳು ಕಾಣಿಸ್ತದೆ ಅಷ್ಟು. ಬಟ್ ಎಲ್ಲ ಮ್ಯಾಲಿಗ್ನೆಂಟ್ ಇರಬೇಕು ಅಂತಿಲ್ಲ, ಅದರಲ್ಲಿ ಕೆಲವೊಂದು ಪರ್ಸೆಂಟೇಜ್ ಮಾತ್ರ ಇರ್ತದೆ. ಸೊ ಯೂಶ್ವಲಿ ಪ್ರೆಸೆಂಟಿಂಗ್ ಕಂಪ್ಲೇಂಟ್ಸ್ ಇಷ್ಟೇ, ಸ್ವೆಲ್ಲಿಂಗ್ ಇರ್ತದೆ, ಇಲ್ಲ ಬಿಟ್ಟರೆ ಅದು ಬೇರೆ ಏನು ಕಂಪ್ಲೇಂಟ್ ಇರುವುದಿಲ್ಲ ಯೂಶ್ವಲಿ. ಓಕೆ, ಗೊತ್ತಾಗುವುದಿಲ್ಲ ಸರ್, ನಮಗೆ ಮುನ್ಸೂಚನೆಗಳು ಸಹ ಇರುವುದಿಲ್ಲ, ಮುನ್ಸೂಚನೆಗಳು ಇರುವುದಿಲ್ಲ, ಸಡನ್ ಆಗಿ ಗೊತ್ತಾಗಿ ಬಿಡುತ್ತೆ ಥೈರಾಯ್ಡ್ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ. ಓಕೆ ಡಾಕ್ಟರ್, ನಾವು ಈ ಮೊದಲು ಇನ್ನು ಲ್ಯುಟೀಷಿಯಂ ಥೆರಪಿ ಬಗ್ಗೆ ಮಾತನಾಡಿದ್ರೆ, ನೀವು ಈ ಥೆರಪಿಯನ್ನು ಇನ್ನು ಬೇರೆ ಯಾವುದೆಲ್ಲ ರೋಗಕ್ಕೆ ನೀಡ್ತಾರೆ? ಲ್ಯುಟೀಷಿಯಂ ಥೆರಪಿ ಬಂದು ಈಗ ಪ್ರೋಸ್ಟೇಟ್ ಕ್ಯಾನ್ಸರ್ ಹೇಗೆ ಕೊಡ್ತಾ ಇದ್ದಾರಲ್ಲ ಹಾಗೆ ನ್ಯೂರೋ ಎಂಡೋಕ್ರೈನ್ ಟ್ಯೂಮರ್ಸ್ಗೂ ಕೂಡ ನಾವು ಕೊಡ್ತೇವೆ. ನ್ಯೂರೋ ಎಂಡೋಕ್ರೈನ್ ಟ್ಯೂಮರ್ ಅಂದರೆ ಅದು ಒಂಥರ ಒಂದು ಭಾಗ
ಮ್ಯಾಲಿಗ್ನೆನ್ಸಿಯಲ್ಲಿ ನ್ಯೂರೋಎಂಡಕ್ರೈನ್ ಟ್ಯೂಮರ್ಸ್ ಅಲ್ಲಿ ಕೂಡ ಮತ್ತೆ ಮೂರು ತರ ಇರ್ತದೆ. ಒಂದು ಬಿನೈನ್ ಇರುತ್ತೆ, ಒಂದು ನ್ಯೂರೋಎಂಡಕ್ರೈನ್ ಗ್ರೇಡಿಂಗ್ ಇರ್ತದೆ, ನ್ಯೂರೋಎಂಡಕ್ರೈನ್ ಕಾರ್ಸಿನೋಮ, ನ್ಯೂರೋಎಂಡಕ್ರೈನ್ ಟ್ಯೂಮರ್ ಅಂತ. ಸೊ ಈ ನ್ಯೂರೋಎಂಡಕ್ರೈನ್ ಟ್ಯೂಮರ್ ಅಲ್ಲಿ ಕೂಡ ನಾವು ಲುಟೀಷಿಯಂ ಥೆರಪಿ ಕೊಡ್ತೇವೆ, ಅದಕ್ಕೆ ಲುಟೀಷಿಯಂ ಡೋಟಾಟೇಟ್ ಥೆರಪಿ ಅಂತ ಹೇಳ್ತಾರೆ. ಸೊ ಅದು ಕೂಡ ಈಗ ಅವೈಲೇಬಲ್ ಇದೆ. ಓಕೆ ಡಾಕ್ಟರ್, ಇನ್ನು ಈ ಥೈರಾಯ್ಡ್ ಕ್ಯಾನ್ಸರ್ ಬಗ್ಗೆ ಮಾತನಾಡೋದಾದ್ರೆ ಇದಕ್ಕೆ ಯಾವ ರೀತಿಯ ಚಿಕಿತ್ಸೆಗಳಿರ್ತವೆ? ಥೈರಾಯ್ಡ್ ಕ್ಯಾನ್ಸರ್ ಅಂದರೆ ಫಸ್ಟ್ ಅದನ್ನು ಫಸ್ಟ್ ಡಿಟೆಕ್ಟ್ ಮಾಡಿ ಇದು ಮಾಡಬೇಕು. ಸೊ ಥೈರಾಯ್ಡ್ ಕ್ಯಾನ್ಸರ್ ಡಿಟೆಕ್ಷನ್ನಲ್ಲಿ ಕೂಡ ಸುಮಾರು ವೇಸ್ ಇರ್ತದೆ. ಫಸ್ಟ್ ಡಿಟೆಕ್ಷನ್ ಈಸ್ ಥ್ರೂ ಅಲ್ಟ್ರಾಸೌಂಡ್ ಓನ್ಲಿ. ಅಲ್ಟ್ರಾಸೌಂಡ್ ಮಾಡಿ ನಾವು ಯಾವ ಥರ ಗಂಟಿದೆ ಅಂತ ನೋಡ್ತೇವೆ. ಯೂಶಲಿ ಈಗ ನಮ್ಮ ಹತ್ರ ಇರೋ ಅಲ್ಟ್ರಾಸೌಂಡ್ ಮಷಿನ್ ತುಂಬ ಹೈ ಸ್ಟೇಟ್ ಆಫ್ ದ ಆರ್ಟ್ ಅಲ್ಟ್ರಾಸೌಂಡ್ ಮಷಿನ್ಸ್ಗಳು ಬಂದಿದ್ದಾವೆ ಈಗ ಈ ವರ್ಲ್ಡಲ್ಲಿ. ಸೊ ಅದರಲ್ಲೇ ನಾವು ನೋಡ್ಬೋದು ಗಂಟು ಯಾವ ಥರ ಇದೆ, ಅದರ ಶೇಪ್ ಯಾವ ಥರ ಇದೆ, ಅದರಲ್ಲಿ ರಕ್ತ ಹರಿಯೋದು ಜಾಸ್ತಿ ಇದೆಯೋ, ಇದೆಲ್ಲ ಕ್ಯಾನ್ಸರ್ ಗಂಟುಗಳ ಲಕ್ಷಣಗಳು. ಕ್ಯಾನ್ಸರ್ ಗಂಟುಗಳು ಉದ್ದ ಇರುತ್ತೆ, ಅದರಲ್ಲಿ ರಕ್ತ ಸಂಚಲನ ಜಾಸ್ತಿ ಇರ್ತದೆ. ಮೈಕ್ರೋ ಕ್ಯಾಲ್ಸಿಫಿಕೇಶನ್ ಅಂತ ಹೇಳಿದೆ, ಆ್ಯಕ್ಚುಲಿ ಮೈಕ್ರೋ ಕ್ಯಾಲ್ಸಿಫಿಕೇಶನ್ ಇಲ್ಲ, ಅದು ಪಂಕ್ಟೇಟ್ ಎಕೋಜೆನಿಸಿಟಿ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಬಿಳಿ ಬಿಳಿ ಚಿಕ್ಕೆಗಳು ಕಾಣಿಸ್ತದೆ ಅಲ್ಟ್ರಾಸೌಂಡ್ ಮಾಡುವಾಗ. ಸೊ ಈ ಥರ ಎಲ್ಲ ಕಂಡು ಬಂದಾಗ ನಮಗೆ ಓಕೆ ಕ್ಯಾನ್ಸರ್ ಇರಬಹುದು ಅಂತ ಒಂದು ಸಂಶಯ ಹೊರಡ್ತದೆ. ಆ ಥರ ಸಂಶಯ ಹುಟ್ಟಿದಾಗ ನಾವೇನು ಮಾಡ್ತೇವೆ, ಸೂಜಿ ಪರೀಕ್ಷೆ ಮಾಡ್ತೇವೆ, FNAC ಅಂತ. ಸೊ ಕೆಟಗರಿ ಇರ್ತದೆ ಅಲ್ಟ್ರಾಸೌಂಡ್ ಇದರಲ್ಲಿ, ಅದಕ್ಕೆ ಥೈರಾಯ್ಡ್ಸ್ ಕೆಟಗರಿ ಅಂತ ಹೇಳ್ತಾರೆ. 4, 5, 6 ಕೆಟಗರಿ ಇತ್ತು ಅಂದರೆ FNAC ಇಂಡಿಕೇಟೆಡ್, ಹೈ ಚಾನ್ಸ್ ಫಾರ್ ಮ್ಯಾಲಿಗ್ನೆನ್ಸಿ ಅಂತ ಹೇಳ್ತೀವಿ. ಸೊ ಈ ಥರ ಪೇಷಂಟ್ಸನ್ನು ನಾವು ಸೂಜಿ ಪರೀಕ್ಷೆಗೆ ಕಳಿಸ್ತೇವೆ. ಓಕೆ ಡಾಕ್ಟರ್, ಇನ್ನು ರೇಡಿಯೋ ಅಯೋಡಿನ್ ಅಂತ ಹೇಳ್ತೀವಿ. ಓಕೆ, ರೇಡಿಯೋ ಅಯೋಡಿನ್ ಇನ್ನು ಲಾಸ್ಟಿಗೆ ಬರೋದು. ಅದಕ್ಕೂ ಮುಂಚೆ ಅಂದರೆ ಈ ಸೂಜಿ ಪರೀಕ್ಷೆ ಮಾಡಿದಾಗ ನಮಗೆ ಅಕಸ್ಮಾತಾಗಿ ಸಿಕ್ತು ಓಕೆ ಹೌದು ಕ್ಯಾನ್ಸರ್ ಅಂತ ಗೊತ್ತಾಯಿತು ಅಂದರೆ, ಅದರಲ್ಲೂ ಹಲವಾರು ಕೆಟಗರಿ ಇರ್ತದೆ ಸೂಜಿ ಪರೀಕ್ಷೆ ರಿಸಲ್ಟ್ಸಲ್ಲಿ. ಸೂಜಿ ಪರೀಕ್ಷೆಯಲ್ಲಿ ಕನ್ಫರ್ಮ್ಡ್ ಮ್ಯಾಲಿಗ್ನೆನ್ಸಿ ಅಂತ ಗೊತ್ತಾದರೆ ಟೋಟಲ್ ಥೈರಾಯ್ಡೆಕ್ಟಮಿ ಅಂದರೆ ಪೂರ್ತಿ ಸರ್ಜರಿ ಮಾಡಿ ಗ್ರಂಥಿ ಥೈರಾಯ್ಡ್ ಗ್ರಂಥಿಯನ್ನೇ ತೆಗೆದು ಬಿಡ್ತಾರೆ. ಇಲ್ಲ, ನಮಗೆ ಸೂಜಿ ಪರೀಕ್ಷೆಯಲ್ಲಿ ಕನ್ಫರ್ಮ್ ಆಗಿಲ್ಲ, ಅದು ಫಾಲಿಕ್ಯುಲರ್ ನಿಯೋಪ್ಲಾಸಮ್ ಅಂತ ಹೇಳ್ತಾರೆ. ಅಂದರೆ ಈ ಕೆಟ್ಟ ಗಂಟು ಇರಬಹುದು, ಇಲ್ಲ ಬಿನೈನ್ ಇರ್ಬೋದು, ಮ್ಯಾಲಿಗ್ನೆಂಟ್ ಅವ್ರ ಬಿನೈನ್ ಎರಡರಲ್ಲೂ ಇರ್ಬೋದು ಅದು. ಸೊ ಅವಾಗೇನು ಮಾಡ್ತೇವೆ, ಬರೀ ಅರ್ಧ ಲೋಬ್ ಮಾತ್ರ ತೆಗಿತೇವೆ, ಥೈರಾಯ್ಡ್ ಅರ್ಧ ಲೋಬ್ ತೆಗೆದು ಪರೀಕ್ಷೆಗೆ ಕಳಿಸ್ತೇವೆ. ಪರೀಕ್ಷೆಯಲ್ಲಿ ಅದು ಮ್ಯಾಲಿಗ್ನೆಂಟ್ ಅಂತ ಗೊತ್ತಾದರೆ ಆಗ ಪುನಃ ಬಂದು ಎರಡು ಲೋಬ್ ಇರ್ತದಲ್ಲ ಥೈರಾಯ್ಡಲ್ಲಿ, ಇನ್ನೊಂದು ಕೂಡ ತೆಗಿತೇವೆ. ಅದಕ್ಕೆ ಕಂಪ್ಲೀಷನ್ ಥೈರಾಯ್ಡೆಕ್ಟಮಿ ಅಂತ ಹೇಳ್ತಾರೆ. ಯೂಶಲಿ ಪೇಷಂಟ್ಸ್ ಬಂದು ಕೇಳ್ತಾ ಇರ್ತಾರೆ ನಮಗೆ ಎರಡೆರಡು ಸಲ ಸರ್ಜರಿ ಮಾಡಿದ್ರು ಅಂತ, ಬಟ್ ಅದು ಇರೋ ಗೈಡ್ಲೈನ್ಸೇ ಹಾಗೆ. ಯಾವಾಗ ಸೂಜಿ ಪರೀಕ್ಷೆಯಲ್ಲಿ ಕನ್ಫರ್ಮ್ಡ್ ಕ್ಯಾನ್ಸರ್ ಅಂತ ಗೊತ್ತಾಗೋದಿಲ್ವೋ ಆಗ ಎರಡು ಸಲ ಮಾಡಬೇಕಾಗ್ತದೆ. ಹಾಗೆ ಈಗ ಸರ್ಜರಿ ಮಾಡಿ ಆದಮೇಲೆ ಕೊಡುವಂಥ ಟ್ರೀಟ್ಮೆಂಟ್ ರೇಡಿಯೋ. ಥೈರಾಯ್ಡ್ ಕ್ಯಾನ್ಸರ್ ಅನ್ನ ಪತ್ತೆ ಹಚ್ಚಿದ ಮೇಲೆ ಅವನು ಸೂಜಿ ಪರೀಕ್ಷೆಯನ್ನ ಮಾಡ್ತಾರೆ ಡಾಕ್ಟರ್, ಇನ್ನು ಈ ಸೂಜಿ ಪರೀಕ್ಷೆ ಆದ್ಮೇಲೆ ಇನ್ನೇನ್ ಮಾಡ್ಬೇಕಾಗತ್ತೆ? ಸೂಜಿ ಪರೀಕ್ಷೆ ಆಗಲೇ ಹೇಳಿದ ಹಾಗೆ, ಸೂಜಿ ಪರೀಕ್ಷೆಯಲ್ಲಿ ನಮಗೆ ಕನ್ಫರ್ಮ್ ಇದು ಗೊತ್ತಾದ್ಮೇಲೆ ನೆಕ್ಸ್ಟ್ ಮಾಡೋದೇ ಸರ್ಜರಿ. ಕನ್ಫರ್ಮ್ ಆಗದೆ ಇರೋ ಇದರಲ್ಲಿ ಹಾಫ್ ಅಂದ್ರೆ ಸಬ್ ಟೋಟಲ್ ಅಂತ ಹೇಳ್ತಾರೆ, ಅರ್ಧ ಗ್ರಂಥಿ ಮಾತ್ರ ತೆಗೆದು ಪರೀಕ್ಷೆ ಕಳಿಸ್ತಾರೆ. ಆಮೇಲೆ ಕನ್ಫರ್ಮ್ ಆಯಿತು ಹೌದು ಮ್ಯಾಲಿಗ್ನೆನ್ಸಿ ಇದೆ ಅಂತ ಕನ್ಫರ್ಮ್ ಆದರೆ ಪೂರ್ತಿ ಗ್ರಂಥಿ ತೆಗಿತಾರೆ, ಅದಕ್ಕೆ ಟೋಟಲ್ ಥೈರಾಯ್ಡೆಕ್ಟಮಿ ಅಂತ ಹೇಳ್ತೇವೆ ನಾವು. ಸೊ ಇದೆರಡು ಸರ್ಜರಿ ಮಾಡಿ ಅದನ್ನು ನೆಕ್ಸ್ಟ್ ಟ್ರೀಟ್ಮೆಂಟ್ ಇದಕ್ಕೆ ಹೋಗ್ಬೋದು. ಈಗ ಸರ್ಜರಿ ಆದಮೇಲೆ ಆ್ಯಕ್ಚುಲಿ ನಾವು ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಅಂತ ಮಾಡ್ತೇವೆ, ಬಟ್ ಅದಕ್ಕೂ ಮುಂಚೆ ಸರ್ಜರಿ ಆದಮೇಲೆ ಅದು ಗಂಟು ಏನು ಕೊಟ್ಟು ಕಳಿಸಿರ್ತಾರೆ ಅದ್ರ ಮೇಲೆ ತುಂಬ ಡಿಪೆಂಡ್ ಇರುತ್ತೆ ನೆಕ್ಸ್ಟ್ ಪೇಷಂಟ್ ಯಾವ ಥರ ಟ್ರೀಟ್ಮೆಂಟ್ ಮುಂದೆ ಹೋಗಬೇಕು ಅನ್ನೋದು. ಯೂಶಲಿ ಗಂಟುಗಳಲ್ಲಿ ಸೈಜ್ ಮೇಲೆ ತುಂಬ ಡಿಪೆಂಡ್ ಇರುತ್ತೆ, ಮತ್ತು ನೋಡ್ಸ್. ಈಗ ಪೇಷಂಟ್ ನಮ್ಮ ಹತ್ರ ಬರುವಾಗಲೇ ಲಿಂಫ್ ನೋಡ್ ಅಂತ ಸುಮಾರು ಚಿಕ್ಕ ಚಿಕ್ಕ ನೋಡ್ಸ್ ಇರುತ್ತದೆ ಕತ್ತಲ್ಲಿ, ನಾರ್ಮಲ್ ಆಗಿ ಇರುತ್ತೆ. ಸೊ ಥೈರಾಯ್ಡ್ ಕ್ಯಾನ್ಸರ್ ಅಲ್ಲಿಗೆ ಏನಾದರೂ ಹಬ್ಬಿದ್ರೆ ಆಪರೇಷನ್ಗೂ ಮುಂಚೆನೆ ನಮಗೆ ಹಬ್ಬಿರೋ ಲಕ್ಷಣಗಳು ಇಲ್ಲ ಪ್ರೂಫ್ ಗೊತ್ತಾಯಿತು ಅಂದರೆ ಥೈರಾಯ್ಡ್ ಗ್ರಂಥಿ ಸಮೇತ ನಾವು ಲಿಂಫ್ ನೋಡ್ ಕ್ಲಿಯರೆನ್ಸ್ ಅಂತ ಹೇಳ್ತೇವೆ. ಸೆಂಟ್ರಲ್ ಕಂಪಾರ್ಟ್ಮೆಂಟ್ ಅಂದರೆ ಈ ಭಾಗದಲ್ಲಿರುವಂಥ ಲಿಂಫ್ ನೋಡ್ಸನ್ನು ತೆಗಿತೇವೆ, ಮತ್ತು ಲ್ಯಾಟ್ರಲ್ ಕಂಪಾರ್ಟ್ಮೆಂಟ್ ಅಂತ ಸೈಡಲ್ಲಿ ಕೂಡ ಹಬ್ಬಿತ್ತು ಅಂದರೆ ಅದನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ಸೊ ಮುಂಚೆ ಸ್ಯಾಂಪ್ಲಿಂಗ್ ಅಂತ ಮಾಡ್ತಾಯಿದ್ರು, ಈಗ ಸ್ಯಾಂಪ್ಲಿಂಗ್ ಔಟ್ಡೇಟೆಡ್ ಆಗಿದೆ. ಸೊ ಇಟ್ ಈಸ್ ಈದರ್ ಸೆಂಟ್ರಲ್ ಕಂಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಅಂತ ಮಾಡ್ತಾರೆ, ಇಲ್ಲ ನೆಕ್ ಡಿಸೆಕ್ಷನ್, ಮಾಡಿಫೈಡ್ ರಾಡಿಕಲ್ ನೆಕ್ ಡಿಸೆಕ್ಷನ್ ಮಾಡ್ತಾರೆ. ಸೊ ಇದಾದಮೇಲೆ ಆ ಎಲ್ಲ ಗಂಟುಗಳನ್ನು ನಾವು ಪರೀಕ್ಷೆಗೆ ಕೊಟ್ಟು ಕಳಿಸ್ತೇವೆ. ಪರೀಕ್ಷೆಯಲ್ಲಿ ಏನು ನೋಡ್ತಾರೆ, ಫಸ್ಟ್ ಥೈರಾಯ್ಡ್ ಗ್ರಂಥಿಯಲ್ಲಿರೋ ಮ್ಯಾಲಿಗ್ನೆಂಟ್ ಗಂಟು ಎಷ್ಟು ದೊಡ್ಡದಿದೆ ಅಂತ ನೋಡೋದು.
ಅದರಲ್ಲಿ ಕ್ಯಾಟಗರಿ ನಾವು ಮಾಡಿದ್ದೇವೆ T1, T2, T3, T4 ಹಾಗೆ. ಸೊ T1 ಅದರಲ್ಲಿ ಎ ಮತ್ತು ಬಿ ಅಂತಿರ್ತದೆ. T1A ಅಂದರೆ ಲೆಸ್ ದೆನ್ 1 ಸೆಂಟಿಮೀಟರ್, 1 ಸೆಂಟಿಮೀಟರ್ಕ್ಕಿಂತ ಚಿಕ್ಕ ಗ್ರಂಥ ಕ್ಯಾನ್ಸರ್ ಗಂಟು ಇತ್ತಂದರೆ T1A ಅಂತ ಹೇಳ್ತೇವೆ. ಅಷ್ಟು ಚಿಕ್ಕದಿತ್ತಂದ್ರೆ ಅದಕ್ಕೆ ಮೈಕ್ರೋಕಾರ್ಸಿನೋಮಾ ಅಂತ ಕರೆಯೋದು. ಸೊ ಮೈಕ್ರೋಕಾರ್ಸಿನೋಮಾ ಇದ್ದಲ್ಲಿ ನೆಕ್ಸ್ಟ್ ಪೇಷಂಟ್ಗೆ ಯಾವ ಥರ ಟ್ರೀಟ್ಮೆಂಟು ಬೇಡ, ಬರೀ ಫಾಲೋಅಪ್ ಮಾಡ್ತಾ ಇರೋದಷ್ಟೇ. ಯಾಕಂದರೆ ಅದು ತುಂಬ ಹಬ್ಬ, ಇದು ತುಂಬ ಕಡಿಮೆ ಇರ್ತದೆ, ಮತ್ತು ಅಡ್ಜುವೆಂಟ್ ಟ್ರೀಟ್ಮೆಂಟ್ ಯಾವುದು ಬೇಕಾಗೋದಿಲ್ಲ, ಯಾವುದು ಮೈಕ್ರೋಕಾರ್ಸಿನೋಮಾಗೆ. ಬಟ್ ಇನ್ನು ಉಳಿದ ಇನ್ನು ಸೈಜ್ ದೊಡ್ಡದಾಗ್ತಾ ಹೋಯಿತು ಅಂದರೆ 1 ಸೆಂಟಿಮೀಟರಿಂದ 2 ಸೆಂಟಿಮೀಟರ್ ಇತ್ತು, ಆಮೇಲೆ ಲಿಂಫ್ ನೋಡ್ಸಿಗೆ ಏನೋ ಸ್ಪ್ರೆಡ್ ಆಗಿತ್ತು, ಇಲ್ಲ ಮೋರ್ ದೆನ್ 2 ಸೆಂಟಿಮೀಟರ್ಸ್ ಇತ್ತು ಅಂದರೆ ಆಗ ಅದಕ್ಕೆ ರೇಡಿಯೋಡಿನ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಬರ್ತದೆ. ಸೊ ಬೇರೆ ದೇಶದಲ್ಲಿ ಕೆಲವೊಂದು ಬೇರೆ ಬೇರೆ ಥರ ಫಾಲೋ ಮಾಡ್ತಾರೆ, ಕೆಲವೊಂದು ಸತಿ ಅಪ್ ಟು 2 ಸೆಂಟಿಮೀಟರ್ಸ್ ಯಾರು ಏನು ಮಾಡೋದಿಲ್ಲ. ಸೊ ಇನ್ನು ಕೆಲವೊಂದು ಇದರಲ್ಲಿ 1 ಸೆಂಟಿಮೀಟರ್ಕ್ಕಿಂತ ದೊಡ್ಡದಿತ್ತು ಅಂದರೆ ನಾವು ಸ್ಕ್ಯಾನ್ ಮಾಡಿ ಬೇರೆ ಕಡೆ ಎಲ್ಲಾದರೂ ಹಬ್ಬಿದೆ ಅಂತ ನೋಡಿ ಆಮೇಲೆ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತೇವೆ. ಸರ್ಜರಿ ಆಗಿ ನಮಗೆ ನೆಕ್ಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ ಇರೋದೇ ರೇಡಿಯೋಡಿನ್ ಟ್ರೀಟ್ಮೆಂಟ್. ಅದಕ್ಕೆ ಸರ್ಜರಿ ಆದಮೇಲೆ ನೆಕ್ಸ್ಟ್ ನಿಮಗೆ ಆಪ್ಷನ್ ಇರೋದು ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಅಂತ ಹೇಳಿದರೆ, ಹಾಗಾದರೆ ಡಾಕ್ಟರ್ ರೇಡಿಯೋ ಅಯೋಡಿನ್ ಅಂತ ಹೇಳಿದರೆ ಏನು? ರೇಡಿಯೋ ಅಯೋಡಿನ್ ಸೇಮ್ ಆಗ ಲುಟಿಷಿಯಂ ನಾನು ಹೇಗೆ ಹೇಳಿದೆ ಅದೇ ಥರ ಒಂದು ಬೀಟಾ ಪಾರ್ಟಿಕಲನ್ನು ರಿಲೀಸ್ ಮಾಡುವಂಥ ಒಂದು ರೇಡಿಯೋ ನ್ಯೂಕ್ಲೈಡ್. ಇದು ರೇಡಿಯೋ ಆ್ಯಕ್ಟಿವ್ ಇರ್ತದೆ, ಅದು 8 ದಿನದಲ್ಲಿ ಅದರದ್ದು ಹಾಫ್ ಲೈಫ್ 8 ಡೇಸ್ ಅಂತ ಹೇಳ್ಬೋದು. ಅದೇನು ಮಾಡ್ತದೆ, ರೇಡಿಯೋ ಅಯೋಡಿನ್ ನಾವು ಪೇಷಂಟಿಗೆ ಕುಡಿಸಿದಾಗ ಎಲ್ಲಿ ಥೈರಾಯ್ಡ್ ಗ್ರಂಥಿ ಇದೆ ಅಲ್ಲಿಗೆ ಹೋಗಿ ಕೂರ್ತದೆ ಅದು. ಸೊ ಇದು ಕ್ಯಾನ್ಸರ್ಗೆ ಹೋಗಿ ಅಂಟ್ಕೊಳ್ತದೆ ಅಂತಿಲ್ಲ. ಈಗ ಲುಟಿಷಿಯಂ PSMA ಹೇಗೆ ಕ್ಯಾನ್ಸರ್ ಇದಕ್ಕೆ ಹೋಗಿ ಕೂತ್ಕೊಳ್ತಿತ್ತು, ಇಲ್ಲ ಅಯೋಡಿನ್ ರೇಡಿಯೋ ಅಯೋಡಿನ್ ಇರೋದು ನಾರ್ಮಲ್ ಥೈರಾಯ್ಡ್ ಟಿಶ್ಯೂ ಕೂಡ ಹೋಗ್ತದೆ ಮತ್ತು ಕ್ಯಾನ್ಸರ್ ಟಿಶ್ಯೂ ಕೂಡ ಹೋಗ್ತದೆ, ಎರಡಕ್ಕೂ ಹೋಗೋದು. ಈಗ ನಾವು ಸರ್ಜರಿ ಮಾಡಿ ನಾರ್ಮಲ್ ಗ್ರಂಥಿ ತೆಗೆದ ಕಾರಣ ಎಲ್ಲಿ ಕ್ಯಾನ್ಸರ್ ಗೆಡ್ಡೆಗಳಿರ್ತದೆ ಅಲ್ಲಿ ಅಲ್ಲಿ ಹೋಗಿ ಕೂತು ಅದನ್ನು ಬೀಟಾ ಪಾರ್ಟಿಕಲ್ ಅನ್ನೋ ಒಂದು ಪಾರ್ಟಿಕಲ್ ರಿಲೀಸ್ ಮಾಡಿ ಆ ಒಂದು ಸೆಲ್ಲನ್ನು ಸಾಯಿಸ್ತಾ ಹೋಗ್ತದೆ. ಸೊ ಟ್ಯೂಮರ್ ಸೆಲ್ಸ್ ಏನೇನು ಇರ್ತದೆ ಅದೆಲ್ಲ ಈ ಬೀಟಾ ಪಾರ್ಟಿಕಲ್ ಮೂಲಕ ಅದನ್ನು ನಶಿಸ್ತದೆ. ಹಾಗೆ ಡಾಕ್ಟರ್, ರೇಡಿಯೋ ಅಯೋಡಿನ್ ಅನ್ನು ಯಾರಲ್ಲಿ ಎಲ್ಲ ಕೊಡಬಹುದು? ರೇಡಿಯೋ ಅಯೋಡಿನ್ ಯೂಶಲಿ ನಾನಾಗಲೇ ಹೇಳಿದಾಗೆ ಸರ್ಜರಿ ಆಗಿ ಬಂದವರಲ್ಲಿ ಯಾರಲ್ಲಿ ನಾವು ಇಂಟರ್ಮೀಡಿಯೇಟ್ ರಿಸ್ಕ್ ಅದರಲ್ಲಿ ರಿಸ್ಕ್ ಅಸೆಸ್ಮೆಂಟ್ ಮಾಡ್ತೀವಿ. ಸೊ ವೆರಿ ಲೋ ರಿಸ್ಕ್ ಇತ್ತು ಅಂದರೆ ನಾವು ಯಾರು ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಹೋಗೋದಿಲ್ಲ. ಸೊ ಲೋ ರಿಸ್ಕ್ ಅಂದ್ರೆ ಏನು, ಲೆಸ್ ದೆನ್ 1 ಸೆಂಟಿಮೀಟರ್ ಟ್ಯೂಮರ್ ಇತ್ತು, ಇಲ್ಲ ಫಾಲಿಕ್ಯುಲರ್ ಕ್ಯಾನ್ಸರ್ ಅಂತ ಒಂದು ಬರ್ತದೆ. ಫಾಲಿಕ್ಯುಲರ್ ಕ್ಯಾನ್ಸರಲ್ಲಿ ಬ್ಲಡ್ ವೆಸಲ್ಸ್ ಯಾವುದು ಇನ್ವೇಡ್ ಮಾಡ್ತಾ ಇಲ್ಲ ಅದೆಲ್ಲ ರಿಪೋರ್ಟಲ್ಲಿ ಇರ್ತದೆ, ಹಿಸ್ಟೋಪ್ಯಾತ್ ರಿಪೋರ್ಟ್ ಅಂತ. ಸೊ ಪೇಷಂಟ್ಸು ಆ ಒಂದು ಆಪರೇಷನ್ ಮಾಡಿ ಗಂಟು ಏನು ಕೊಟ್ಟು ಕಳಿಸಿರ್ತಾರಲ್ಲ ಆ ರಿಪೋರ್ಟನ್ನು ಯಾವತ್ತೂ ಇಟ್ಕೊಳ್ಬೇಕು. ಅದ್ರ ಮೇಲೇ ಡಿಪೆಂಡ್ ಇರ್ತದೆ ಎಲ್ಲ ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಯಾವ ಟ್ರೀಟ್ಮೆಂಟ್ ಇದ್ರೂ ಅದ್ರ ಬೇಸಿಸ್ ಮೇಲೇ. ಸೊ T2 ಮತ್ತು ಮೇಲೆ ಅಂದರೆ 2 ಸೆಂಟಿಮೀಟರ್ಕ್ಕಿಂತ ಮೇಲಿತ್ತು ಟ್ಯೂಮರ್ ಅಂತಂದರೆ ರೇಡಿಯೋನ್ಯೂಕ್ಲಿಯರ್ ಥೆರಪಿ ಕೊಡ್ತಾ ಹೋಗ್ತೇವೆ. ಈ ಒಂದು ಪೇಷಂಟಿಗೆ ನಾವೇನು ಮಾಡ್ತೇವೆ, ಒಂದು ತಿಂಗಳು ಆಪರೇಷನ್ ಆಗಿ 1 ತಿಂಗಳ ನಂತರ ಯೂಶ್ವಲಿ ನಾವು ಒಂದು ರೇಡಿಯೋ ಅಯೋಡಿನ್ ಸ್ಕ್ಯಾನ್ ಅಂತ ಮಾಡ್ತೇವೆ. ಯಾಕೆ 1 ತಿಂಗಳು ಕಾಯಬೇಕು ಅಂದರೆ ಪೇಷಂಟಲ್ಲಿ ಯೂಶ್ವಲಿ TSH ಅಂತ ಒಂದು ಹಾರ್ಮೋನ್ ಇರುತ್ತೆ, ಆ TSH ಅನ್ನೋ ಹಾರ್ಮೋನು 30ಕ್ಕಿಂತ ಮೇಲೆ ಇರಬೇಕು ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಕೊಡಲಿಕ್ಕೆ. ಸೊ ಅದಕ್ಕೋಸ್ಕರ ಪೇಷಂಟ್ಸನ್ನ ನಾವು 1 ತಿಂಗಳವರೆಗೂ ಕಾಯಿಸ್ತೇವೆ. ಯೂಶ್ವಲಿ ಯಂಗ್ಸ್ಟರ್ಸಲ್ಲಿ 2 ವೀಕ್ಸ್ಗೆ ಮೋರ್ ದೆನ್ 30 ಹೋಗಿರ್ತದೆ. ಸೊ ಬೇಕಾದವರು 2 ವಾರದಲ್ಲಿ ಟೆಸ್ಟ್ ಮಾಡ್ಕೊಳ್ಬೋದು, TSH ಟೆಸ್ಟ್ ಮಾಡಿ ಆಮೇಲೆ ಮೋರ್ ದೆನ್ 30 ಇತ್ತಂದರೆ ರೇಡಿಯೋ ಅಯೋಡಿನ್ ಸ್ಕ್ಯಾನ್ ಮಾಡ್ಬೋದು. ನಾವು ನಮ್ಮಲ್ಲಿ ಯೂಶ್ವಲಿ 4 ವೀಕ್ಸ್ ಕಾಯ್ತೇವೆ, 4 ವೀಕ್ಸ್ ಕಾದು ಎಲ್ಲರಲ್ಲೂ ಟೆಸ್ಟ್ ಮಾಡ್ತೇವೆ, ಮೋರ್ ದೆನ್ 30 ಇತ್ತಂದರೆ ರೇಡಿಯೋ ಅಯೋಡಿನ್ ಸ್ಕ್ಯಾನ್ ಮಾಡ್ತೇವೆ. ಹಾಗೆ ಡಾಕ್ಟರ್, ಈ ಥೈರಾಯ್ಡ್ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಏನಾದರೂ ಪ್ರಿಪರೇಷನ್ ಬೇಕಾಗುತ್ತಾ? ಹಾಂ, ಥೈರಾಯ್ಡ್ ಕ್ಯಾನ್ಸರ್ ಅಂದರೆ ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ಗೆ ಕೆಲವೊಂದು ಪ್ರಿಪ್ರೇಷನ್ ಬೇಕು. ಏನಂದರೆ ಈ ರೇಡಿಯೋ ಅಯೋಡಿನ್ ತೊಗೊಳೋಕ್ಕೂ ಮುಂಚೆ ಯಾವುದೇ ರೀತಿಯ ಅಯೋಡಿನ್ ರಿಚ್ ಫುಡ್ ತಿನ್ನಬಾರ್ದು. ಅಯೋಡಿನ್ ರಿಚ್ ಫುಡ್ ಯಾವುದು, ಈಗ ಪುಡಿ ಉಪ್ಪಲ್ಲಿ ನಮ್ದೆಲ್ಲ ಅಯೋಡೈಸ್ಡ್ ಸಾಲ್ಟೇ ಬರ್ತಾ ಇದೆ. ಸೊ ಅಯೋಡೈಸ್ಡ್ ಸಾಲ್ಟ್ ತಿನ್ಲಿಕ್ಕಿಲ್ಲ. ಸೊ 1 ತಿಂಗಳು ಸಪ್ಪೆ ಊಟ ಮಾಡಬೇಕಾಗ್ತದೆ ಪೇಷಂಟ್ಸ್. ನೆಕ್ಸ್ಟ್ ಏನು ಬಂದು ಸೀ ಫುಡ್, ಸಮುದ್ರ ಆಹಾರದಲ್ಲಿ ಎಲ್ಲದರಲ್ಲೂ ಅಯೋಡಿನ್ ರಿಚ್ ಇರುತ್ತೆ. ಸೊ ಮೀನಾಗಲಿ ಸಮುದ್ರ ತರಕಾರಿ ಆಗಲಿ ಆ ಥರ ಯಾವುದು ತಿನ್ಲಿಕ್ಕಿಲ್ಲ. ಸೀವೀಡ್ಸ್ ಅಂತ ಹೇಳ್ತಾರೆ, ಸುಮಾರು ಜನ ಸೀವೀಡ್ಸ್ ತಿನ್ನೋರು ಇದ್ದಾರೆ. ಸೊ ಅದನ್ನು ಯಾವುದು ತಿನ್ಲಿಕ್ಕಿಲ್ಲ. ಮೀಟ್ ತಿನ್ಬೋದು, ಬಟ್ ಉಪ್ಪು ಹಾಕದೆ ತಿನ್ಬೇಕಾಗ್ತದೆ. ಆಮೇಲೆ ಈಗ ಅಯೋಡಿನ್ ರಿಚ್ ಈಗ ಬಾಂಬ್ಸ್ ಇತ್ತು, ಅಯೋಡೆಕ್ಸ್ ಇರ್ತದೆ ಆಯಿತು, ಅದರಲ್ಲೆಲ್ಲ ಅಯೋಡಿನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಸೊ ಅದು ಕೂಡ ಕಡಿಮೆ ಯೂಸ್ ಮಾಡಬೇಕು. ಹಾಲು, ಹಾಲಿನ ಪದಾರ್ಥ ಮತ್ತು ಮೊಟ್ಟೆ. ಯೂಶ್ವಲಿ ಥೈರಾಯ್ಡ್ ತೆಗ್ದಾದ್ಮೇಲೆ ಕ್ಯಾಲ್ಶಿಯಂ ಕಡಿಮೆ ಆಗೋದ್ರಿಂದ
ಎಲ್ಲರೂ ಯೂಶಲಿ ಸಜೆಸ್ಟ್ ಮಾಡಿರ್ತಾರೆ ಹಾಲು ಮತ್ತೆ ಮೊಟ್ಟೆ ಎಲ್ಲ ಜಾಸ್ತಿ ತಿನ್ನಿ ಅಂತ. ಬಟ್ ಮೊಟ್ಟೆಯಲ್ಲಿ ಕೂಡ ಅಯೋಡಿನ್ ಜಾಸ್ತಿ ಇರ್ತದೆ, ಸೊ ಅದನ್ನ ಅವಾಯ್ಡ್ ಮಾಡಬೇಕು. ಕಾಫ್ ಸಿರಪ್ಸ್ ಅಲ್ಲಿ ಜಾಸ್ತಿ ಇರುತ್ತೆ, ಅದನ್ನ ಕೂಡ ಅವಾಯ್ಡ್ ಮಾಡಬೇಕು. ಸೊ ಇಷ್ಟು ನಾವು ಆಕ್ಚುಲಿ ಪೇಷಂಟ್ಸ್ಗೆ ಹೇಳ್ತೇವೆ, ಬರೆದು ಕೊಡ್ತೇವೆ. ಆಮೇಲೆ ಒಂದು ತಿಂಗಳು ಫಾಲೋ ಮಾಡಬೇಕು. ಟ್ರೀಟ್ಮೆಂಟ್ ಆದ್ಮೇಲೆ ನಾರ್ಮಲ್ ಊಟ ಮಾಡ್ಬೋದು, ಅದರಲ್ಲಿ ಏನೂ ಪತ್ತೆ ಇರೋದಿಲ್ಲ. ಬರೀ ಈ ಸ್ಕ್ಯಾನ್ ಮತ್ತೆ ಟ್ರೀಟ್ಮೆಂಟ್ಗೋಸ್ಕರ ಒಂದ್ ತಿಂಗಳು ಈ ಪತ್ತೆ ಮಾಡ್ಬೇಕಾಗ್ತದೆ. ಒಂದು ತಿಂಗಳು ಮುಗಿದ ನಂತರ ಅವರ ಇಷ್ಟದಂತೆ ತಿನ್ಬಹುದು. ಹೌದು, ಎಲ್ಲ ಊಟ ಮಾಡಬಹುದು. ಒಂದು ತಿಂಗಳವರೆಗೆ ನೀವು ಹೇಳಿದಾಗೆ ಪತ್ತೆ ಮಾಡ್ಬೇಕಾಗುತ್ತೆ. ಹಾಗೆ ಡಾಕ್ಟರ್, ಇನ್ನು ರೇಡಿಯೋ ಅಯೋಡಿನ್ ಥೆರಪಿ ಮಾಡ್ತಿರಲ್ಲ, ಇದು ಎಷ್ಟೊಂದು ಪರಿಣಾಮಕಾರಿಯಾಗಿದೆ? ಅದು ನಾವು ಸ್ಕ್ಯಾನ್ ಮೇಲೆ ಆಕ್ಚುಲಿ ಡಿಪೆಂಡ್ ಆಗ್ತದೆ. ಈಗ ರೇಡಿಯೋ ಅಯೋಡಿನ್ ಸ್ಕ್ಯಾನ್ ಅಂತ ಮಾಡ್ತೇವೆ, ಟ್ರೀಟ್ಮೆಂಟ್ ಕೊಡೋಕ್ಕೂ ಮುಂಚೆ ನಾವು ಸ್ಕ್ಯಾನ್ ಮಾಡಿ ನೋಡ್ತೇವೆ ರೋಗ ಎಲ್ಲೆಲ್ಲಿದೆ, ಬೇರೆ ಕಡೆ ಎಲ್ಲಾದರೂ ಹಬ್ಬಿದೆಯೋ ಏನು ಅಂತ ನೋಡೋದು. ಆಮೇಲೆ ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡ್ತೇವೆ, ಅದರಲ್ಲಿ ಥೈರೋಗ್ಲೋಬುಲಿನ್ ಅಂತ ಒಂದು ಬ್ಲಡ್ ಟೆಸ್ಟ್ ಇರ್ತದೆ, ಮತ್ತು ಆ್ಯಂಟಿ ಥೈರೋಗ್ಲೋಬುಲಿನ್ ಆ್ಯಂಟಿಬಾಡಿ ಅಂತ. ಈ ಟೆಸ್ಟ್ ಮತ್ತು ಸ್ಕ್ಯಾನ್ಗಳ ಮೂಲಕ ನಾವು ಪೇಷಂಟನ್ನು ರಿಸ್ಕ್ ಅಸೆಸ್ಮೆಂಟ್ ಮಾಡ್ತೇವೆ. ಪೇಷಂಟ್ ಎಷ್ಟು ಮಟ್ಟಿಗೆ ರೋಗ ಇದೆ ಅವನ ದೇಹದಲ್ಲಿ ಅಂತ ಗೊತ್ತಾಗ್ತದೆ. ಏನರ ಬರೀ ಕತ್ತಲ್ಲಿ ಮಾತ್ರ ಇತ್ತು, ಬೇರೆ ಕಡೆ ಎಲ್ಲೂ ಹಬ್ಬಿಲ್ಲ ಅಂತಂದ್ರೆ ರೇಡಿಯೋ ಅಯೋಡಿನ್ ಥೆರಪಿ, ಅದರಲ್ಲಿ ಡೋಸ್ ಕೂಡ ಬೇರೆ ಬೇರೆ ಇರ್ತದೆ. ಬರೀ ಕತ್ತಲ್ಲಿತ್ತು ಅಂದ್ರೆ ನಾವು ಯೂಶಲಿ 30-50 ಮಿಲಿಕ್ಯೂರಿ ಕೊಡ್ತೇವೆ, ಅದು ಡೋಸ್ ಅನ್ನ ಮಿಲಿಕ್ಯೂರಿ ಅನ್ನೋ ಒಂದು ಇದರಲ್ಲಿ ಅಳಿತೇವೆ. ಸೊ 30-50 ಮಿಲಿಕ್ಯೂರಿ ನಾವು ಬರೀ ಕತ್ತಲ್ಲಿತ್ತು ಅಂದ್ರೆ ಮಾತ್ರ. ಬರೀ ಕತ್ತಲ್ಲಿತ್ತು ಅಂದ್ರೆ ಅದು ಕ್ಯಾನ್ಸರ್ ಆಗಿರ್ಲೇಬೇಕಾಗಿಲ್ಲ. ಯೂಶಲಿ ಥೈರಾಯ್ಡ್ ತೆಗೆದಾದ್ಮೇಲೆ ಸ್ವಲ್ಪ ಅಂಶ ಉಳ್ಕೊಂಡಿರ್ತದೆ, ಅದನ್ನ ತೆಗಿಲಿಕ್ಕೆ ನಾವು 30-50 ಮಿಲಿಕ್ಯೂರಿ ಕೊಡ್ತೇವೆ. ಲಿಂಫ್ ನೋಡ್ ಮೆಟಾಸ್ಟಾಸಿಸ್ ಅಂದ್ರೆ ಗಂಟುಗಳಿಗೆ ಕತ್ತಲ್ಲಿ ಇರೋ ಲಿಂಫ್ ನೋಡ್ ಅಂತ ಏನ್ ಹೇಳಿದ್ದೆ, ಅಲ್ಲಿ ಹಬ್ಬಿದೆ ಅಂತ ಗೊತ್ತಾಗಿದ್ರೆ ನಾವು ಸ್ವಲ್ಪ ಹೈಯರ್ ಡೋಸ್ ಕೊಡ್ತೇವೆ, 50-100. ಆಮೇಲೆ ಶ್ವಾಸಕೋಶಕ್ಕೆ ಯೂಶ್ವಲಿ ಹಬ್ತದೆ ರೋಗ, ಥೈರಾಯ್ಡ್ ಕ್ಯಾನ್ಸರ್. ಸೊ ಶ್ವಾಸಕೋಶಕ್ಕೆ ಹಬ್ದಾಗ 150, 100-150, ಬೋನಿಗೆ ಹಬ್ದಾಗ 200 ಮಿಲಿಕ್ಯೂರಿ ವರೆಗೂ ಕೊಡ್ತೇವೆ. ಸೊ ಈಗ ಕತ್ತಲ್ಲಿದ್ದು ಇಲ್ಲ ಲಿಂಫ್ ನೋಡ್ ಮಾತ್ರ ಸ್ಪ್ರೆಡ್ ಆಗಿದೆ, ಬೇರೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ ಅಂದರೆ ಅವರ ಔಟ್ಕಮ್ ತುಂಬ ಚೆನ್ನಾಗಿರ್ತದೆ. ಸೊ ಓನ್ಲಿ ರೆಸಿಡ್ಯುಯಲ್ ಇತ್ತಂದ್ರೆ ಔಟ್ಕಮ್ ಈಸ್ 90-95% ಪೂರ್ತಿ ಗುಣ ಆಗ್ತಾರೆ. ಲಿಂಫ್ ನೋಡ್ ಮೆಟಾಸ್ಟಾಸಿಸ್ ಇತ್ತು ಅಂತಂದ್ರೆ 70-75% ಇಸ್ ದ ಕ್ಯೂರ್ ರೇಟ್. ಸೊ ನೀವು ಕಂಪೇರ್ ಮಾಡಿ ನೋಡಿದ್ರೆ ಬೇರೆ ಕ್ಯಾನ್ಸರ್ಗಳಿಗೆ ಇಷ್ಟು ಕ್ಯೂರ್ ರೇಟ್ ಇರೋದು ಆಲ್ಮೋಸ್ಟ್ ಬೇರೆ ಯಾವ ಕ್ಯಾನ್ಸರ್ ಅಲ್ಲೂ ಇಲ್ಲ. ಸೊ ಯಾಕಂದ್ರೆ ಪರ್ಟಿಕ್ಯುಲರ್ಲಿ ಒಂದು ಥೈರಾಯ್ಡ್ ಕ್ಯಾನ್ಸರ್ ಇಟ್ ಸೆಲ್ಫ್ ತುಂಬಾ ಸ್ಲೋ ಗ್ರೋಯಿಂಗ್ ಟ್ಯೂಮರ್ ಇರ್ತದೆ ಒಂದು, ಮತ್ತೆ ನೆಕ್ಸ್ಟ್ ಒನ್ ಇಸ್ ಬಿಕಾಸ್ ಆಫ್ ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್. ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಸಂಪೂರ್ಣವಾಗಿ ಮೈಕ್ರೋ ಮೆಟಾಸ್ಟಾಸಿಸ್ ಇದ್ರೂ ಕೂಡ ಅದೆಲ್ಲ ಪೂರ್ತಿ ಹೋಗ್ತದೆ. ಸೊ ಮೆಟಾಸ್ಟಾಸಿಸ್ ಇರುವಾಗ ನಾವು ಕೊಡ್ತಾ ಹೋಗ್ತೇವಲ್ಲ, ಬಟ್ ಶ್ವಾಸಕೋಶಕ್ಕೆ ಹಬ್ಬಿತ್ತು ಮತ್ತೆ ಬೋನ್ಗೆ ಮೂಳೆಗಳಿಗೆ ಹಬ್ಬಿದೆ ಅಂತಂದಾಗ ಅದರದ್ದು ಎಫಿಕಸಿ ಕಡಿಮೆ ಆಗ್ತಾ ಬರ್ತದೆ. ಸೊ ಯೂಶ್ವಲಿ ಮೂಳೆಗೆ ಹಬ್ಬದವರಲ್ಲಿ ಮತ್ತೆ ಶ್ವಾಸಕೋಶಕ್ಕೆ ಹಬ್ಬದವರಲ್ಲಿ 20-40% ಕ್ಯೂರೇಟ್. ಸೊ ಬೇರೆ ಕ್ಯಾನ್ಸರ್ಗೆ ಹೋಲಿಸಿದ್ರೆ ನೀವು ಮೆಟಾಸ್ಟಾಸಿಸ್ ಆಗಿತ್ತಂದ್ರೆ ಅವ್ರ ಕ್ಯೂರೇ ಇರೋದಿಲ್ಲ, ಕ್ಯೂರ್ ರೇಟ್ ಅಲ್ಲಿ ಮಾತಾಡೋದೇ ಇಲ್ಲ. ಬಟ್ ಬಿಕಾಸ್ ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಇದೆ ಅವರಲ್ಲಿ 20% ಮೂಳೆಗೆ ಹಬ್ಬಿದ್ರು ಕೂಡ 20% ಜನ ಪೂರ್ತಿ ಕ್ಯೂರ್ ಆಗೋ ಚಾನ್ಸಸ್ ಇರ್ತದೆ. ಹಾಗೆ ಇನ್ನು ಈ ಟ್ರೀಟ್ಮೆಂಟ್ ಇಂದ ಕಾಯಿಲೆ ಗುಣಮುಖವಾದ ಮೇಲೂ ಕೂಡ ಸಪೋಸ್ ಒಬ್ರು ಇಬ್ಬರಲ್ಲಿ ಈಗ ಕಾಯಿಲೆ ಮರುಕಳಿಸುವ ಸಾಧ್ಯತೆ ಉಂಟಾ? ಹೌದು, ಚಾನ್ಸಸ್ ಇರ್ತದೆ, ರಿಕರೆನ್ಸ್ ರೇಟ್ ಅಂತ ಹೇಳ್ತೇವೆ ಅದಕ್ಕೆ. ಸೊ ಆಗ್ಲೇ ಹೇಳಿದಾಗೆ ಲೋ ರಿಸ್ಕ್ ಕ್ಯಾನ್ಸರ್ ಅಂದ್ರೆ ಬೇರೆ ಎಲ್ಲೂ ಹಬ್ಬಿಲ್ಲ, ಕತ್ತಲ್ಲಿ ಮಾತ್ರ ಇತ್ತು, ಸೀಮಿತವಾಗಿತ್ತು. ಈ ತರ ಪೇಷಂಟ್ಸ್ ಅಲ್ಲಿ ಕೂಡ 4% ಚಾನ್ಸ್ ಇರ್ತದೆ ರಿಕರೆನ್ಸ್ ರೇಟ್. ಲಿಂಫ್ ನೋಡ್ ಮೆಟಾಸ್ಟಾಸಿಸ್ ಇತ್ತು ಅಂದ್ರೆ ಅದು ಇಮಿಡಿಯೇಟ್ಲಿ 20-22% ರಿಕರೆನ್ಸ್ ಆಗ್ತದೆ. ಆಮೇಲೆ ಆಗ್ಲೇ ಹೇಳಿದಾಗೆ ಒಂದು ಬ್ಲಡ್ ಟೆಸ್ಟ್ನ ಏನ್ ಮಾಡ್ತೇವೆ ಥೈರೋಗ್ಲೋಬುಲಿನ್ ಅಂತ, ಅದರಲ್ಲಿ ಎಷ್ಟು ಲೆವೆಲ್ ಇದೆ ಅದ್ರ ಮೇಲೆ ಡಿಪೆಂಡ್. ಸರ್ಜರಿ ಆಗಿ ಒಂದು ತಿಂಗಳಾದ್ಮೇಲೆ ನಾವು ಪರೀಕ್ಷೆ ಮಾಡೋದ್ರಲ್ಲಿ 2 ನ್ಯಾನೋಗ್ರಾಮ್ಗಿಂತ ಕೆಳಗಡೆ ಇತ್ತು ಥೈರೋಗ್ಲೋಬುಲಿನ್ ಲೆವೆಲ್ ಅಂದರೆ ವೆರಿ ಗುಡ್ ಔಟ್ಕಮ್ ಇರ್ತದೆ. ಬಟ್ ಮೋರ್ ದೆನ್ 2 or more than 10 ಆಯಿತು ಅಂತಂದರೆ ರಿಕರೆನ್ಸ್ ರೇಟ್ ವಿಲ್ ಬಿ ವೆರಿ ಹೈ. ಸೊ 20-30% ರಿಕರೆನ್ಸ್ ರೇಟ್ ಇರ್ತದೆ. ಮೆಟಾಸ್ಟಾಸಿಸ್ ಆಯಿತು ಅಂದರೆ ಯೂಶ್ವಲಿ ಉಳಿದವರೆಲ್ಲ ರಿಕರೆನ್ಸ್ ಅಂದರೆ ಹೋಗಿರೋದಿಲ್ಲ ಡಿಸೀಸ್, 20% ಮಾತ್ರ ಕ್ಯೂರ್ ಆಗ್ತಾರೆ, ಅವರಲ್ಲಿ ಕೂಡ ಮತ್ತೆ ಕಾಣಿಸ್ಕೊಳ್ಳುವ ಚಾನ್ಸಸ್ ಇರುತ್ತೆ. ಇನ್ನು ಡಾಕ್ಟರ್, ಚಿಕ್ಕ ಮಕ್ಕಳಲ್ಲಿಯೂ ಸಹ ಈ ಥೈರಾಯ್ಡ್ ಕ್ಯಾನ್ಸರ್ ಅನ್ನೋದು ಕಂಡು ಬರ್ತದೆ, ಅವರಿಗೂ ಸಹ ಈ ರೇಡಿಯೋ ಥೆರಪಿ ಏನು ಇದು ಥೆರಪಿಯನ್ನು ಕೊಡ್ಬೋದಾ? ಹೌದು, ಕೊಡ್ಬೋದು. ಮಕ್ಕಳಲ್ಲಿ ಯೂಶ್ವಲಿ ಇತ್ತೀಚೆಗೆ ನಾವು ಜಾಸ್ತಿ ನೋಡ್ತಾ ಇದ್ದೇವೆ. ಸೊ ಒಂದು ನಮ್ಮ ಅಲ್ಟ್ರಾಸೌಂಡ್ ಮಷಿನ್ಸ್ಗಳು ತುಂಬಾ ಹೈಫೈ ಆಗಿದೆ, ಅದೊಂದು. ಡಿಟೆಕ್ಷನ್ ರೇಟ್ ಅಂದ್ರೆ ತುಂಬಾ ಚಿಕ್ಕ ಗಂಟುಗಳು ಕಾಣಿಸ್ತಾ ಇದೆ. ಮತ್ತೆ ಇತ್ತೀಚಿನ ಇದರಲ್ಲಿ ಮೋಸ್ಟ್ಲಿ ರೇಡಿಯೇಷನ್ ಇಂದ ಆಯ್ತು, ಇಲ್ಲ ಅವರದ್ದು ಆಹಾರ ಪದ್ಧತಿಯಿಂದ ಆಗ್ಲಿ ಆಯ್ತು.
ಸೊ ಮಕ್ಕಳಲ್ಲಿ ಒಂದು ಸ್ವಲ್ಪ ಜಾಸ್ತಿ ನೋಡ್ತಾ ಇದ್ದೇವೆ, ಬಟ್ ಮಕ್ಕಳಲ್ಲೂ ಕೂಡ ಸೇಮ್ ಟ್ರೀಟ್ಮೆಂಟ್ ಇರ್ತದೆ. ಫಸ್ಟ್ ಸರ್ಜರಿ ಮಾಡೋದು, ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳೋದು ಮ್ಯಾಲಿಗ್ನೆನ್ಸಿ ಅಂತ, ಕನ್ಫರ್ಮ್ ಆದ ತಕ್ಷಣ ಸರ್ಜರಿ ಮಾಡೋದು, ಸರ್ಜರಿ ಆದ್ಮೇಲೆ ರೇಡಿಯೋಡಿನ್ ಟ್ರೀಟ್ಮೆಂಟ್. ಮಕ್ಕಳಲ್ಲಿ ಏನು ಅಂದರೆ ಸ್ವಲ್ಪ ಹರಡುವ ಸಂಭಾವನೆ ಜಾಸ್ತಿ ಇರ್ತದೆ ಅಡಲ್ಟ್ಸ್ಗಿಂತ. ಯೂಶಲಿ ಪೇಷಂಟ್ಸ್ ಪ್ರೆಸೆಂಟ್ ಮಾಡಿದಾಗ ಲಂಗ್ಸಿಗೆ ಹಬ್ಬಿರ್ತದೆ ಮಕ್ಕಳಲ್ಲಿ, ಮತ್ತು ಸಿಂಪ್ಟಮ್ಸ್ ಇಲ್ಲದೆ ಇರೋದ್ರಿಂದ ನಮಗೆ ಗೊತ್ತಾಗೋದಿಲ್ಲ, ಗಂಟುಗಳು ಚಿಕ್ಕದಿರ್ತದೆ, ಕಾಣಿಸೋದಿಲ್ಲ ಮಗುವಲ್ಲಿ. ಸೊ ಈ ಥರ ತೊಂದರೆಗಳಿಂದಾಗಿ ಏನಾಗ್ತದೆ, ಪೇಷಂಟ್ಸ್ ಬರುವಾಗಲೇ ಮೆಟಾಸ್ಟಾಸಿಸ್ ಇರ್ತದೆ. ಬಟ್ ಸ್ಟಿಲ್ ರೇಡಿಯೋಡಿನ್ ಟ್ರೀಟ್ಮೆಂಟ್ ಎಲ್ಲ ಇದರಲ್ಲೂ ಲೆಸ್ ದೆನ್ 5 ಇಯರ್ಸ್ ಇದ್ರೆ ಮಾತ್ರ ನಾವು ಕೊಡಲಿಕ್ಕೆ ಹಿಂಜರಿತೇವೆ, ಬಟ್ ಮೋರ್ ದೆನ್ 5 ಇಯರ್ಸ್ ವಿ ಹ್ಯಾವ್ ಟ್ರೀಟೆಡ್. ಆಮೇಲೆ ಅಪ್ ಟು 18 ಇಯರ್ಸ್ ಇಂದ ಪೀಡಿಯಾಟ್ರಿಕ್ ಏಜ್ ಗ್ರೂಪ್ ಅಂತ ಹೇಳ್ಕೊಂಡ್ರೆ ಖಂಡಿತ, ಮತ್ತೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ ಆಕ್ಚುಲಿ ಮಕ್ಕಳು. ಅಡಲ್ಟ್ಸ್ಗಿಂತ ಮಕ್ಕಳು ರೆಸ್ಪಾನ್ಸ್ ಚೆನ್ನಾಗಿರುತ್ತೆ. ಮೆಟಾಸ್ಟಾಸಿಸ್ ಇದ್ರೂ ಕೂಡ ಯೂಶಲಿ ಒಂದು ಡೋಸಲ್ಲಿ ಕ್ಲಿಯರ್ ಆಗುವಂಥದ್ದು ಕೂಡ ಚಾನ್ಸ್ ಇದೆ. ಸೊ ರೇಡಿಯೇಷನ್ ಇದೆ ಮಕ್ಕಳಿಗೆ ಬೇಡ ಅನ್ನೋ ಒಂದು ಕಾನ್ಸೆಪ್ಟ್ ತಪ್ಪು. ಯೂಶಲಿ ಅವರು ಒಂದ್ಸತಿ ಗುಣ ಆದರೆ ಅವ್ರದ್ದು ಲೈಫ್ ಲಾಂಗ್ ಏನು ಇರುವುದಿಲ್ಲ, ಅಂದರೆ ಅವ್ರ ಲೈಫ್ ಎಕ್ಸ್ಪೆಕ್ಟೆನ್ಸಿ ನಾರ್ಮಲ್ ನಮ್ಮಲ್ಲಿ ಎಷ್ಟಿರ್ತದೆ ಅಷ್ಟೇ ಅವರಲ್ಲಿ ಕೂಡ ಆಗ್ತದೆ. ಹಾಗೆ ಡಾಕ್ಟರ್, ಇನ್ನು ಈ ಥೈರಾಯ್ಡ್ ಇರುವವರು ಯಾವ ರೀತಿ ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಗುತ್ತದೆ? ಥೈರಾಯ್ಡ್ ಅಂದರೆ ಕ್ಯಾನ್ಸರ್ ತಡೆಗಟ್ಟಲಿಕ್ಕೆ ಅಂತ ಏನು ಮಾಡಲಿಕ್ಕಿಲ್ಲ, ಬಟ್ ಹೈಪೋಥೈರಾಯ್ಡ್ ಆಗಲಿ ಹೇಳಿದಾಗೆ ಯಾವುದು ಪ್ರೀಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಇರ್ತದಲ್ಲ, ಅಯೋಡಿನ್ ರಿಚ್ ಫುಡ್ ಊಟ ಮಾಡಬೇಕು. ಅಂದರೆ ಈಗ ಸದ್ಯಕ್ಕೆ ಇಡೀ ಇಂಡಿಯಾದಲ್ಲಿ ಅಯೋಡೈಸ್ಡ್, ಇಟ್ ಇಸ್ ಅಯೋಡೈಸ್ಡ್ ನೇಷನ್ ಅಂತ ಕರೀತಾರೆ ಈಗ. ಅಂದರೆ ಯಾವ ಭಾಗದಲ್ಲಿ ಕೂಡ ಅಯೋಡಿನ್ ಡಿಫಿಷಿಯನ್ಸಿ ಇಲ್ಲ. ಸೊ ಹೇಗೆ ಅದು ಗೌರ್ಮೆಂಟ್ ಅದು ರೂಲ್ ಮಾಡಿ ಎಲ್ಲ ಸಾಲ್ಟಲ್ಲಿ ಅಯೋಡಿನ್ ಇರಬೇಕು ಅಂತ. ಬಟ್ ನೀವು ಕ್ಯಾಬೇಜ್, ಗೆಡ್ಡೆಗೆಣಸುಗಳು, ಬೀಟ್ರೂಟ್, ಕ್ಯಾರೆಟ್, ಏನು ರೂಟ್ಸ್ ಏನಿರ್ತದೆ, ಮತ್ತು ಕ್ವಾಲಿಫ್ಲವರ್ ಕ್ಯಾಬೇಜ್, ಇದೆಲ್ಲ ಗೋಯ್ಟ್ರೋಜನ್ಸ್ ಅಂತ ಹೇಳ್ತಾರೆ. ಸೊ ಇದನ್ನು ಕಡಿಮೆ ತಿನ್ನಬೇಕು. ಯೂಶಲಿ ಬೆಟ್ಟದಲ್ಲಿ ಅಯೋಡಿನ್ ಡಿಫಿಷಿಯನ್ಸಿ ಇರೋರು ಇದನ್ನು ಕಡಿಮೆ ತಿಂದರೆ ಅವರಲ್ಲಿ ಗೋಯ್ಟ್ರ್ ಆಗೋದಿಲ್ಲ, ಗೋಯ್ಟ್ರ್ ಆಗದೇ ಇರೋ ಕಾರಣ ಕ್ಯಾನ್ಸರ್ ಆಗೋ ಚಾನ್ಸಸ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಡಾಕ್ಟರ್, ಇನ್ನು ನಿಮ್ಮ ಆಸ್ಪತ್ರೆಯಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಹಾಗೆ ಥೈರಾಯ್ಡ್ ಕ್ಯಾನ್ಸರ್ಗೆ ಸಂಬಂಧಿಸಿದಂತೆ ಏನೆಲ್ಲ ಫೆಸಿಲಿಟಿಗಳಿವೆ ಈ ಕಾಯಿಲೆಗೆ ಸಂಬಂಧಿಸಿ? ಈ ರೇಡಿಯೋಡಿನ್ ಮತ್ತು ಲುಟಿಷಿಯಂ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ರೇಡಿಯೇಷನ್ ಐಸೋಲೇಷನ್ ರೂಮ್ ಅಂತ ಮಾಡಬೇಕು. ಅದು ನಮ್ಮ ಗೌರ್ಮೆಂಟಿಂದನೇ ಅಪ್ರೂವಲ್ ಪಡಿಬೇಕಾಗ್ತದೆ. ನಾವು ಈ ಥರ ವಿಕಿರಣಶೀಲ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ, ಅದು ಪ್ರಯರ್ ಅಪ್ರೂವಲ್ ಇಲ್ಲದೆ ಕೊಡಲಿಕ್ಕಾಗೋದಿಲ್ಲ ಹಾಸ್ಪಿಟಲ್ಸಲ್ಲಿ. ಸೊ ನಮ್ಮ ಹಾಸ್ಪಿಟಲಲ್ಲಿ ಅದು ಐಸೋಲೇಷನ್ ರೂಮ್ ಅಂತ ಮಾಡ್ತಾರೆ. ಲೆಡ್ ಲೈನ್, ಲೆಡ್ ಹಾಕಿ ಮಾಡುವಂಥ ವಾರ್ಡ್ ಅದು. ಅಂದರೆ ಪೇಷಂಟಿಗೆ ಕೊಟ್ಟ ಮೇಲೆ ವಿಕಿರಣ ಹೊರಗಡೆ ಹೋಗದೇ ಇರಲಿ ಅಂತ ಆ ಥರ ರೂಮಲ್ಲಿ ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಎಲ್ಲಿ ಆ ಫೆಸಿಲಿಟಿ ಅವೈಲೇಬಲ್ ಇರ್ತದೆ ಅಲ್ಲಿ ಈ ಟ್ರೀಟ್ಮೆಂಟ್ ಕೊಡಬಹುದು. ಹಾಗೆ ಡಾಕ್ಟರ್, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಪ್ರಾಸ್ಟೇಟ್ ಕ್ಯಾನ್ಸರ್ ಮತ್ತು ಈಗ ನಾವು ಏನು ರೇಡಿಯೋ ನ್ಯೂಕ್ಲಿಯರ್ ಟ್ರೀಟ್ಮೆಂಟ್ ಕೊಡ್ತೇವೆ, ದೀಸ್ ಆರ್ ವೆರಿ ಸ್ಪೆಸಿಫಿಕ್. ಅಂದರೆ ಇದರ ಸೈಡ್ ಎಫೆಕ್ಟ್ಸ್ ವೆರಿ ಲಿಮಿಟೆಡ್ ಸೈಡ್ ಎಫೆಕ್ಟ್ಸ್, ಆಗಲೇ ಹೇಳಿದಾಗೆ ಬರೀ ಡ್ರೈ ಮೌತ್ ಆಗೋದು, ಅದು ಬಿಟ್ಟರೆ ಬೇರೆ ವಾಂತಿ ಆಗೋದು, ಇದಾಗೋದು, ತಲೆ ಕೂದಲು ಉದುರೋದು, ಇದೆಲ್ಲ ತುಂಬ ಕಡಿಮೆ. ಸೊ ಇದರ ಔಟ್ಕಮ್ ಕಂಪೇರ್ ಟು ಬೇರೆ ಯಾವುದೇ ಟ್ರೀಟ್ಮೆಂಟ್ಗೆ ತುಂಬ ಚೆನ್ನಾಗಿದೆ. ಸೊ ಅಕಸ್ಮಾತ್ ನಿಮ್ಮ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಇಸ್ ಅ ಮೇಜರ್ ಕನ್ಸ್ಟ್ರೆಂಟ್. ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ ಇದ್ದರೂ ಕೂಡ ನೀವು ಏನು ಮಾಡಬೇಕು, ಕೆಲವೊಂದು ಆಸ್ಪತ್ರೆಗಳಿದೆ ಫ್ರೀ ಟ್ರೀಟ್ಮೆಂಟ್ ಕೊಡೋಂಥದ್ದು, ಸ್ವಲ್ಪ ದೂರ ಓಡಬೇಕಾಗ್ತದೆ, ಬಾಂಬೆ ಇಲ್ಲ ಡೆಲ್ಲಿಯಲ್ಲಿದೆ. ಸೊ ಅಲ್ಲಿ ಹೋದರೆ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗ್ತದೆ. ಸೊ ಸ್ವಲ್ಪ ಕಷ್ಟ ತೊಗೊಂಡು ಹೋಗಬೇಕು, ಯಾಕಂದರೆ ಅದರ ಔಟ್ಕಮ್ ನಿಜವಾಗ್ಲೂ ಚೆನ್ನಾಗಿದೆ. ಆ್ಯಂಡ್ ಈಗ ಗೌರ್ಮೆಂಟ್ ಮಾಡೋದ್ರಿಂದ ನಮ್ಮ ಆಸ್ಪತ್ರೆಯಲ್ಲೇ ಅರೌಂಡ್ 55,000 to 85,000 ಅಲ್ಲಿ ಅದೇ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಅದು ಎಲ್ಲರಿಗಿಂತ ಲೀಸ್ಟ್ ಇಡೀ ಇದರಲ್ಲಿ ಪ್ರೈವೇಟ್ ಇದೆ ಇನ್ಸ್ಟಿಟ್ಯೂಷನ್ಸಲ್ಲಿ, ಇಟ್ಸ್ ಒನ್ ಆಫ್ ದ ಲೀಸ್ಟ್ ಕಾಸ್ಟ್ ಅಂತ ಹೇಳ್ಬೋದು. ಸೊ ಅದರದ್ದು ಮಾಹಿತಿ ಇದ್ರೆ ಬಂದು ತಗೊಳ್ಬಹುದು. ಹಾಗೆ ಡಾಕ್ಟರ್, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಪ್ರೋಸ್ಟೇಟ್ ಕ್ಯಾನ್ಸರ್ ಹಾಗೆ ಥೈರಾಯ್ಡ್ ಕ್ಯಾನ್ಸರ್ನ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ನೀಡುವುದಕ್ಕೆ ನಮ್ಮ ವೀಕ್ಷಕರಿಗೆ ನೀಡಿರುವುದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಪ್ರೋಸ್ಟೇಟ್ ಕ್ಯಾನ್ಸರ್ ಹಾಗೆ ಥೈರಾಯ್ಡ್ ಕ್ಯಾನ್ಸರ್ನ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಡಾಕ್ಟರ್ ನಿಮಗೆ ನೀಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜಿವರ್ಲ್ಡ್ 24/7.